कृष्णा चैतन्या प्रभु नित्यानंदा श्री अद्वैत गदाधर श्रीवासादि गौरा भक्त वृंदा हरे कृष्णा कृष्ण कृष्ण हरे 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 रामा राम राम हरे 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 कृष्णा कृष्ण कृष्ण हरे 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 रामा राम राम हरे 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 कृष्णा कृष्ण कृष्ण हरे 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 रामा राम राम हरे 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 कृष्णा कृष्ण कृष्ण हरे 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 रामा राम राम हरे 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 कृष्णा कृष्ण कृष्ण हरे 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 रामा राम राम हरे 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 कृष्णा कृष्ण कृष्ण हरे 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 रामा राम राम हरे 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 कृष्णा कृष्ण कृष्ण हरे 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 रामा राम राम हरे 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 कृष्णा कृष्ण कृष्ण हरे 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 रामा राम राम हरे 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 कृष्णा कृष्ण कृष्ण हरे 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 रामा राम राम हरे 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 कृष्णा कृष्ण कृष्ण हरे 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 रामा राम राम हरे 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 कृष्णा कृष्ण कृष्ण हरे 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 रामा राम राम हरे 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 कृष्णा कृष्ण कृष्ण हरे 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 रामा राम राम हरे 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 कृष्णा कृष्ण कृष्ण हरे हरे राम राम हरे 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 कृष्णा कृष्ण कृष्ण हरे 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 रामा राम राम हरे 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 कृष्णा कृष्ण कृष्ण हरे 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 रामा राम हरे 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 कृष्णा कृष्ण कृष्ण हरे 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 रामा राम राम हरे हरे
हरे कृष्णा हरे कृष्णा कृष्ण कृष्ण हरे हरे, हरे रामा राम राम हरे हरे। नित्य गौर हरि बोल हरि बोल नित्य गौर हरि। जय जय प्रभुपाद प्रभुपाद प्रभुपाद, जय जय प्रभुपाद, जय जय गुरुदेव गुरुदेव गुरुदेव, जय जय गुरुदेव। हरे नाम संकीर्तन की जय, श्री प्रभुपाद की जय, श्री गुरुदेव। थैंक यू वेरी मच। Thank you, Prabhuji. So today we are all fortunate. It's only few fortunate soul who can, you know, ready to listen to Srimati Tulsi Devi. We don't know, because most of the time we take things for granted. What is Krishna conscious? So unknowingly, knowingly, whatever Shukriti we have performed, due to which we are here. And today we are going to glorify Srimati Vrinda Devi, Srimati Tulsi Devi. Such an auspicious activity, even somebody's hears the word Tulsi Devi, now they're going to get benefited. So let us dwell, who is Tulsi Devi, the one who can give us the entry into the Goloka Vrindavan. So she is our, about to say, the prime benediction for us to progress in Krishna consciousness in this Kali Yuga. Prabhupada made a standard in ISKCON to worship her in morning and evening. So we will going to remember her again. So Her Grace Mandakini Mataji, Mamta Mai Mataji will be today taking us, talking us on about the Vrinda Devi Tulsi Devi. Thank you very much, Mataji. Over to you. Okay, Prabhu. Hare Krishna, Prabhu. Hare Krishna. Hare Krishna. Yeah, Prabhu. Yes, Prabhu. Hare Krishna. Hare Krishna. Continue, Prabhu. Hare Krishna. Yeah. Okay. Thank you. ॐ अज्ञानतिमिरान्धस्य ज्ञानाञ्जनाशलाकया चक्षुरुन्मिलितं येन तस्मै श्रीगुरवे नमः। श्रीचैतन्यमनोभीष्टं स्थापितं येन भूतले स्वयं रूपा कदा मह्यं ददाति स्वपदान्तिकम्। वन्देहं श्रीगुरु श्रीयुतापदकमलं श्रीगुरून् वैष्णवांश्च श्रीरूपं साग्रजातं सहगणारघुनाथान्वितं तं सजीवं साद्वैतं सावधूतं परिजनसहितं कृष्णचैतन्यदेवं श्रीराधाकृष्णपादान् सहगणाललितां श्रीविशाखान्वितांश्च। नमो ॐ विष्णुपादाय कृष्णप्रेष्ठाय भूतले श्रीमते भक्तिवेदान्त स्वामिनिति नामिने। नमस्ते सरस्वते देवे गौरवाणी प्रचारिणे निर्विशेषा शून्यवादी पाश्चात्यदेशतारिणे वाञ्छाकल्पतरुभ्यश्च कृपा सिन्धुभ्यैव च पतितानां पावनेभ्यो वैष्णवेभ्यो नमो नमः। पञ्चतत्त्वात्मकं कृष्णं भक्तरूपस्वरूपकं भक्तावतारं भक्ताख्यं नमामि भक्तशकीकं। हे कृष्णा करुणा सिन्धो दीनबन्धो जगत्पते गोपेशा गोपिका कान्ता राधाकान्ता नमोऽस्तु ते। तप्त कांचन गौरांगी राधे वृंदावनेश्वरी वृषभानुसुते देवी प्रणमामि हरि प्रिये। जय श्री कृष्ण चैतन्य प्रभु नित्यानंद श्री अद्वैता गदाधरा श्रीवासादि गौर भक्त वृंद। हरे कृष्णा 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 हरे हरे, हरे राम हरे राम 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 हरे हरे। सो हरे कृष्णा प्रभुजी सन् माताजी, इवत्तु ಗ್ಲೋರಿಸ್ ಆಫ್ ತುಳಸಿ ಮಹಾರಾಣಿ ಬಗ್ಗೆ ನನಗೆ ಎಷ್ಟು ಗೊತ್ತಿದೆ ಅದನ್ನ ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಸೊ ನಮ್ಮ ಆಧ್ಯಾತ್ಮಿಕ ಜೀವನದಲ್ಲಿ ನಾವು ನಮ್ಮ ನಮ್ಮ ಗುರುಗಳು ಹೇಳ್ಕೊಟ್ಟಿರೋಂಗೆ, ಶ್ರೀ ಪ್ರಭುಪಾದ ಹೇಳ್ಕೊಟ್ಟಿರೋಂಗೆ, ನಾವು ನಮ್ಮ ನಿಯಂತ್ರಿಕ ತತ್ವಗಳನ್ನ ಇನ್ನೂ ಭಕ್ತಿನಲ್ಲಿ ಇನ್ನೂ ಮುಂದುವರಿಬೇಕು. ಭಗವಂತನ
ಭಕ್ತಿ ಸೇವೆ ಮಾಡಿಕೊಂಡು ನಾವಿನ್ನೂ ಒಂದು ಸ್ಟೆಪ್ ಮುಂದೆ ಹೋಗ್ಬೇಕು ನಮ್ಮ ಆಧ್ಯಾತ್ಮಿಕ ಜೀವನದಲ್ಲಿ ಅಂತಂದ್ರೆ, ನಾವು ತುಳಸಿ ವರ್ಷಿಪ್ ಮಾಡೋದನ್ನು ಒಂದು ಇಂಪಾರ್ಟೆಂಟ್ ಅಂತ ನಮ್ಗೆ ಪ್ರಭುಪಾದ ಹೇಳ್ಕೊಟ್ಟಿದ್ದಾರೆ. ಸೊ ಹಂಗಾಗಿನೆ ನಾವು ಡೈಲಿ ಮಾರ್ನಿಂಗ್ ನಮ್ದು ಮಾರ್ನಿಂಗ್ ಸ್ಟಾರ್ಟ್ ಆಗೋದೇ ತುಳಸಿ ಮಹಾರಾಣಿ ಪ್ರೇಯರ್ಸಿಂದ, ತುಳಸಿ ಮಹಾರಾಣಿ ಆರತಿ ಮಾಡೋದ್ರಿಂದ. ಸೊ ನಾವು ಡೈಲಿ ಜಪ ಮಾಡುವಾಗ್ಲೂ ತುಳಸಿ ಮಹಾರಾಣಿ ಮುಂದೆನೆ ಕೂತ್ಕೊಂಡು ಜಪ ಮಾಡ್ತೀವಿ. ಸೊ ನಮ್ಮ ರುಟೀನ್ ಡೈಲಿ ರುಟೀನ್ ಸ್ಟಾರ್ಟ್ ಆಗೋದೆ ತುಳಸಿ ಮಹಾರಾಣಿ ಅವ್ರ ಪ್ರೇಯರ್ಸ್ ಮಾಡೋದ್ರಿಂದ. ಸೊ ನಾವು ಪ್ರೇಯರ್ಸ್ ಬಗ್ಗೆ ಸ್ವಲ್ಪ ಎಲ್ಲರಿಗೂ ಗೊತ್ತಿದೆ ಯೂಶಲಿ, ಆದ್ರೂ ಒಂದ್ಸರಿ ಪ್ರೇಯರ್ ಮಾಡೋಣ. ನಾವು ಪ್ರದಕ್ಷಿಣೆ ಮಾಡುವಾಗ ಯಾನಿ ಕಾನಿ ಚ ಪಾಪಾನಿ ಬ್ರಹ್ಮಹತ್ಯಧಿಕಾನಿ ಚ ತಾನಿ ತಾನಿ ಪ್ರಣಶಂತಿ ಪ್ರದಕ್ಷಿಣ ಪದೇ ಪದೇ. ಈ ಮಂತ್ರನ ನಾವು ತುಳಸಿ ಪ್ರದಕ್ಷಿಣೆ ಮಾಡುವಾಗ ಡೈಲಿ ಹೇಳ್ತೀವಿ, ಅಂದ್ರೆ ಮಾರ್ನಿಂಗು ಈವ್ನಿಂಗು ಎರಡೂ ಟೈಮು ಹೇಳ್ತೀವಿ. ಸೊ ಅದ್ರದ ಅರ್ಥ ಏನು ಅಂದ್ರೆ, ಶ್ರೀಮತಿ ತುಳಸಿ ದೇವಿಯನ್ನು ಪ್ರದಕ್ಷಿಣೆ ಮಾಡುವುದರಿಂದ ಒಬ್ಬನು ಮಾಡಿದ ಎಲ್ಲಾ ಪಾಪಗಳು ಬ್ರಹ್ಮಹತ್ಯೆಗಳು ಕೂಡ ಪ್ರತಿಯೊಂದು ಹೆಜ್ಜೆಗೂ ನಾಶವಾಗುತ್ತದೆ ಅಂತ ಕೇಳಿದ್ದಾರೆ. ಮತ್ತೆ ವೃಂದಾಯ ತುಳಸಿ ದೇವ್ಯಾಯ ಪ್ರಿಯಾಯ ಕೇಶವಸ್ಯ ಚ ವಿಷ್ಣು ಭಕ್ತಿ ಪ್ರದೇ ದೇವಿ ಸತ್ಯವತ್ಯೇ ನಮೋ ನಮಃ. ತುಳಸಿ ಮಹಾರಾಣಿ ಪ್ರಣಾಮಗಳು, ಇದನ್ನು ನಾವು ಡೈಲಿ ಪ್ರಣಾಮ ಮಾಡೋದು ಅವರಿಗೆ. ಭಗವಾನ್ ಕೇಶವನಿಗೆ ಬಹುಪ್ರಿಯಳಾದ ವೃಂದೆ ಶ್ರೀಮತಿ ತುಳಸಿ ದೇವಿಗೆ ಮತ್ತೆ ಮತ್ತೆ ನಮಸ್ಕರಿಸುತ್ತೇನೆ. ದೇವಿ ನೀನು ಸತ್ಯವತಿಯಾಗಿರುವೆ ಮತ್ತು ಭಗವಾನ್ ವಿಷ್ಣುವಿನ ಭಕ್ತಿಯನ್ನು ಅನುಗ್ರಹಿಸುವೆ. ನಾವು ತುಳಸಿ ಮಹಾರಾಣಿಗೆ ಡೈಲಿ ಮಾರ್ನಿಂಗು ಮತ್ತೆ ಈವ್ನಿಂಗು ಈ ತರ ಪ್ರೇ ಮಾಡ್ಕೋಬೇಕು. ಮೂರ್ ಸರಿ ನಾವು ಅವ್ರಿಗೆ ಪ್ರದಕ್ಷಿಣೆ ಮಾಡಿ ವೃಂದಾಯ ತುಳಸಿದೇವೆ ಇದನ್ನೆಲ್ಲ ಹೇಳಿ ಅವರು ನಮ್ಗೆ ಕೃಷ್ಣ ಭಕ್ತಿನ ಕೊಡ್ತಾರೆ. ಅವರು ಸತ್ಯವತಿ ಆಗಿರೋದ್ರಿಂದ ಮತ್ತೆ ಅವರು ನಮ್ಗೆ ಕೃಷ್ಣ ಭಕ್ತಿಯನ್ನ ಅನುಗ್ರಹಿಸ್ತಾರೆ. ಸೊ ಅದಕ್ಕೋಸ್ಕರ ನಾವು ತುಳಸಿ ಮಹಾರಾಣಿನ ಪ್ರೇ ಮಾಡ್ಕೋಬೇಕು. ಸೊ ತುಳಸಿ ಮಹಾರಾಣಿಗೆ ವೃಂದ ಅಂತಾನು ಕರೀತಾರೆ. ಸೊ ವೃಂದಾವನಕ್ಕೆ ಹೆಸರು ಬಂದಿರೋದೇ ತುಳಸಿ ಮಹಾರಾಣಿ ವೃಂದ ಅಂತಿರಸಾಮೃತ ಸಿಂಧು ನಲ್ಲಿ ತುಳಸಿ ಬಗ್ಗೆ ಶ್ರೀಲ ರೂಪ ಗೋಸ್ವಾಮಿ ಅವರು ಹೇಳಿದ್ದಾರೆ, ಸ್ಕಂದ ಪುರಾಣದಿಂದ ಇದನ್ನ ಪ್ರಶಂಸ ಮಾಡಲಾಗಿದೆ ಅಂತ ಹೇಳಿದ್ದಾರೆ. ಪಾಪ ಕರ್ಮಗಳ ರಾಶಿಯನ್ನು ಕರಗಿಸಲು ನಾನು ತುಳಸಿ ಗಿಡಕ್ಕೆ ನನ್ನ ಗೌರವ ಪೂರ್ವಕವಾದ ನಮಸ್ಕಾರಗಳನ್ನು ಸಮರ್ಪಿಸುತ್ತೀನಿ ಅಂತ. ಅಂದ್ರೆ ನಾವು ನಮ್ಮ ಪಾಪ ಕರ್ಮಗಳನ್ನ ಎಷ್ಟೋ ಜನ್ಮಗಳಿಂದ ನಾವು ಮಾಡ್ಕೊಂಡು ಬಂದಿರೋ ಪಾಪ ಕರ್ಮಗಳು ರಾಶಿ ರಾಶಿ ಗಟ್ಟಲೆ ಇರುತ್ತೆ ನಮ್ಗೆ. ಸೊ ಅದನ್ನೆಲ್ಲ ಕರಗಿಸ್ಬೇಕು ಅಂತಂದ್ರೆ ನಾವು ತುಳಸಿ ಗಿಡಕ್ಕೆ ಗೌರವ ಪೂರ್ವಕವಾದ ನಮಸ್ಕಾರಗಳನ್ನು ಮಾಡ್ಬೇಕು. ಮತ್ತೆ ತುಳಸಿ ದೇವಿಯನ್ನು ನಾವು ನೋಡೋದ್ರಿಂದ ಮುಟ್ಟೋದ್ರಿಂದ ನಮ್ಮ ಸಕಲ ದುಃಖಗಳು ಮತ್ತೆ ಯಾವ್ದಾದ್ರು ರೋಗಗಳು ಇದರಿಂದನೂ ನಮ್ಗೆ ನೆಮ್ಮದಿ ಸಿಗುತ್ತೆ ಅಂತ ಹೇಳ್ತಾರೆ. ಆ ಗಿಡಕ್ಕೆ ನೀರೆರೆದು ನಮಸ್ಕಾರ ಮಾಡುವುದರಿಂದ ಯಮರಾಜನೆದುರು ನಿಲ್ಲಬೇಕಾದ ಭಯದಿಂದ ವ್ಯಕ್ತಿಯು ಪಾರಾಗಬಹುದು. ಯಾರಾದರೂ ತುಳಸಿ ಗಿಡವನ್ನು ಎಲ್ಲಾದರೂ ನೆಟ್ಟರೆ ಖಚಿತವಾಗಿ ಅವನು ಶ್ರೀಕೃಷ್ಣನ ಭಕ್ತನಾಗುವನು. ತುಳಸಿ ದಳಗಳನ್ನು ಭಕ್ತಿಯಿಂದ ಕೃಷ್ಣನ ಪಾದಾರವಿಂದಗಳಿಗೆ ಸಮರ್ಪಿಸಿದಾಗ ದೈವ ಪ್ರೇಮವು ಪೂರ್ಣವಾಗಿ ವಿಕಸಿಸುತ್ತದೆ ಅಂತ ಹೇಳಿದ್ದಾರೆ. ಅಂದ್ರೆ ನಾವು ತುಳಸಿ ಗಿಡಕ್ಕೆ ಡೈಲಿ ನಮಸ್ಕಾರ ಮಾಡೋದ್ರಿಂದ ತುಳಸಿ ಗಿಡಕ್ಕೆ ನೀರ್ ಹಾಕೋದ್ರಿಂದ ಯಮರಾಜನ ಮುಂದೆ, ಯಮರಾಜ ಅಂದ್ರೆ ಮೃತ್ಯುದೇವ, ಅವ್ರ ಮುಂದೆ ನಾವು ನಿಂತ್ಕೊಳ್ಳೋ ಅವಶ್ಯಕತೆ ಇಲ್ಲ, ನಮ್ಮ ಪಾಪಗಳೆಲ್ಲ ನಾಶ ಆಗುತ್ತೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಮತ್ತೆ ನಾವು ತುಳಸಿ ಗಿಡನ ಎಲ್ಲಾದ್ರೂ ನೆಟ್ರೆ ಅಂದ್ರೆ ತುಳಸಿ ಗಿಡನ ಎಲ್ಲಾದ್ರೂ ನಾವು ಸಸಿನ ಬೆಳೆಸೋದ್ರಿಂದ ನೆಟ್ರೆ ಶ್ರೀಕೃಷ್ಣನ ಭಕ್ತರಾಗ್ತೀವಿ ಅಂತ ಹೇಳ್ತಾರೆ. ಯೂಶಲಿ ನಾವು ಭಾರತದಲ್ಲಿ ಸ್ವಲ್ಪ ಹಿಂದೂಸ್ ಎಲ್ಲಾರು ತುಳಸಿ ಗಿಡ ಇಟ್ಟಿರ್ತಾರೆ, ಮತ್ತೆ ಎಲ್ಲಾರು ತುಳಸಿ ಗಿಡಕ್ಕೆ ನೀರ್ ಹಾಕೋದು, ಪೂಜೆ ಮಾಡೋದು, ಡೈಲಿ ವರ್ಷಿಪ್ ಮಾಡೇ ಮಾಡ್ತಾರೆ. ಸ್ಕಂದ ಪುರಾಣದಲ್ಲಿ ಒಂದು ಮಾತು ಹೇಳಿದ್ದಾರೆ, ಎಲ್ಲಾ ದೃಷ್ಟಿಗಳಿಂದಲೂ ತುಳಸಿಯು ಮಂಗಳಕರವಾದದ್ದು. ಅದು ನೋಡುವಷ್ಟರಿಂದ ಮುಟ್ಟುವಷ್ಟರಿಂದ ಅದನ್ನು ಕುರಿತು ಪ್ರಾರ್ಥಿಸುವುದರಿಂದ ನಮಸ್ಕರಿಸುವುದರಿಂದ ಅಥವಾ ಅದನ್ನು ಕುರಿತು ಶ್ರವಣ ಮಾಡುವುದರಿಂದ ಅಥವಾ ನೆಡುವುದರಿಂದ ಮಂಗಳ ಉಂಟಾಗುತ್ತದೆ. ಇಲ್ಲಿ ಹೇಳಿರುವ ಬಗೆಯಲ್ಲಿ ತುಳಸಿ ಗಿಡದ ಸಂಪರ್ಕ ಸಾಧಿಸುವ ಯಾವುದೇ ವ್ಯಕ್ತಿಯು ವೈಕುಂಠ ಲೋಕದ ಶಾಶ್ವತ ವಾಸಿಯಾಗುತ್ತಾನೆ ಅಂತ ಹೇಳಿದ್ದಾರೆ. ಅಂದ್ರೆ ತುಳಸಿ ಎಷ್ಟು ಆಸ್ಪೀಷಿಯಸ್ ನಮ್ಗೆ, ಅದನ್ನ ನೋಡೋದ್ರಿಂದ ಮುಟ್ಟೋದ್ರಿಂದ ಪ್ರಾರ್ಥನೆ ಮಾಡೋದ್ರಿಂದ ನಮಸ್ಕಾರ ಮಾಡೋದ್ರಿಂದ ಅದ್ರ ತುಳಸಿ ಮಹಾರಾಣ ಬಗ್ಗೆ ಕೇಳೋದ್ರಿಂದ ಮತ್ತೆ ಗಿಡನ ನೆಡೋದ್ರಿಂದ ಎಲ್ಲಾನುವೆ ಮಂಗಳಕರವಾದದ್ದು ಅಂತ ಸ್ಕಂದ ಪುರಾಣದಲ್ಲಿ ಹೇಳಿದ್ದಾರೆ. ಮತ್ತೆ ಇನ್ನೊಂದು ಇಂಪಾರ್ಟೆಂಟ್ ಏನಂದ್ರೆ ತುಳಸಿ ಮಹಾರಾಣಿಗೆ ಎಂಟು ಹೆಸರಿದೆ. ಎಂಟು ಹೆಸರು ಅವರು ಅವ್ರಿಗೆ ಏನಂದ್ರೆ ತುಳಸಿ ಮಹಾರಾಣಿಗೆ ವೃಂದ ಅಂತ ಕರೀತಾರೆ, ವೃಂದಾವನಿ ಅಂತ ಕರೀತಾರೆ, ವಿಶ್ವ ಪೂಜಿತ, ವಿಶ್ವ ಪಾವನಿ, ನಂದಿನಿ, ಪುಷ್ಪಸಾರ, ತುಳಸಿ, ಕೃಷ್ಣ ಜೀವನಿ ಅಂತ ಎಂಟು ಹೆಸರಿಂದ ಕರೀತಾರೆ. ಸೊ ವೃಂದಾವನ ಅನ್ನೋ ಹೆಸರು ಬಂದಿದ್ದು ವೃಂದಾದೇವಿ ತುಳಸಿ ಮಹಾರಾಣಿ ಅಂತ ಹೇಳ್ತಾರೆ, ಹೇಳಿದ್ನಲ್ಲ. ವೃಂದಾವನ ಅನ್ನೋದು ಐಶ್ವರ್ಯ ಭೂಮಿ ಮತ್ತು ವಾತ್ಸಲ್ಯ ಭೂಮಿ ಅಂತ ಕರೀತಾರೆ.
ವೃಂದಾವನ ಐಶ್ವರ್ಯ ಭೂಮಿ ಅಥವಾ ಮತ್ತೆ ವಾತ್ಸಲ್ಯ ಭೂಮಿ ಅಂತ ಕರೀತಾರೆ ವೃಂದಾವನನ. ಸೊ ನಮ್ಮ ಸೊ ಒಂದು ಕ್ಲಾಸ್ ನಲ್ಲಿ ಕೇಳಿದೆ ನಾನು, ನಮ್ಗೆ ನಾವು ಕೃಷ್ಣ ಭಕ್ತರಾಗಿರೋದ್ರಿಂದ ನಮ್ಗೆ ತುಳಸಿ ಬಗ್ಗೆ ತಿಳ್ಕೊಂಡಿರ್ಬೇಕು, ನಾವು ತುಳಸಿ ವರ್ಷಿಪ್ ಮಾಡ್ಬೇಕು, ಎಷ್ಟು ಇಂಪಾರ್ಟೆಂಟ್ ನಮ್ಗೆ. ನಾವು ತುಳಸಿ ಇಲ್ಲದೆ ನಾವು ಕೃಷ್ಣನ ಹತ್ರನೂ ಹೋಗೋಕ್ಕಾಗೋದಿಲ್ಲ, ಕೃಷ್ಣನ ಸೇವೆ ಮಾಡೋಕ್ಕೂ ಸಾಧ್ಯ ಇಲ್ಲ. ಹೆಂಗೆ ಅಂತಂದ್ರೆ, ಈಗ ಎಲ್ಲಾ ಸಂಪ್ರದಾಯದಲ್ಲೂ ಅವ್ರವ್ರದ್ದೇ ಒಂದು ಏನಿರುತ್ತೆ ಅದು, ಒಂದೊಂದು ಅವ್ರವ್ರ ಸಂಪ್ರದಾಯದಲ್ಲಿ ಅವ್ರವ್ರು ಅದನ್ನ ನಡ್ಸ್ಕೊಂಡು ಬಂದಿರ್ತಾರೆ. ಈಗ ಕೆಲವೊಂದ್ ಸಂಪ್ರದಾಯದಲ್ಲಿ ಅವರು ತಿಲಕ ಹೆಂಗಿಡ್ತಾರೆ, ಶ್ರೀ ಸಂಪ್ರದಾಯದಲ್ಲಿ ವಿಷ್ಣು ಪಾದ ಅಂತ ಎರಡು ಲೈನ್ ತಿಲಕ ಇಡ್ತಾರಲ್ಲ, ಮಧ್ಯದಲ್ಲಿ ಒಂದು ಲೈನು ರೆಡ್ ಲೈನ್ ಇಡ್ತಾರಲ್ಲ, ಅದು ಲಕ್ಷ್ಮೀ ಅಂತ ಹೇಳ್ತಾರೆ. ಅಂದ್ರೆ ಅವರು ಲಕ್ಷ್ಮೀ ದೇವಿ ಮೂಲಕ ಅವರು ವಿಷ್ಣು ಸೇವೆ ಮಾಡ್ತಾರೆ ಅಂತ. ಸೊ ಮಧ್ವ ಸಂಪ್ರದಾಯದಲ್ಲಿ ಏನ್ ಹೇಳ್ತಾರೆ, ಟೂ ಲೈನ್ ವಿಷ್ಣು ಪಾದ ಇರುತ್ತೆ, ಮತ್ ಮಧ್ಯದಲ್ಲಿ ಒಂದು ಬೊಟ್ಟಿಟ್ಟಿರ್ತಾರೆ. ಏನಂದ್ರೆ ಅವರು ಡೈಲಿ ಒಂದು ಯಾಗ ಮಾಡ್ತಾರೆ. ಸೊ ಆ ಯಾಗದ ಒಂದು ಅದೇನಂತಾರೆ, ಆಶ್ನ ಅವರು ಒಂದು ಬೊಟ್ಟು ರೀತಿನಲ್ಲಿ ಇಟ್ಕೊಂಡಿರ್ತಾರೆ. ನಮ್ದು ಬ್ರಹ್ಮ ಮಧ್ವ ಗೌಡಿಯ ಸಂಪ್ರದಾಯದಲ್ಲ, ನಮ್ದ್ರಲ್ಲಿ ಏನ್ ಮಾಡ್ತೀವಿ ನಾವು ಎರಡು ಲೈನು ವಿಷ್ಣು ಪಾದ, ಮತ್ತೆ ನಾವು ತುಳಸಿನ ಧರಿಸಿರ್ತೀವಿ, ತುಳಸಿ ಲೀಫ್ ನ ನಾವು ಎರಡು ಲೈನ್ಗಳ ಕೆಳಗೆ ಧರಿಸಿರ್ತೀವಿ. ಸೊ ತುಳಸಿ ಮಹಾರಾಣಿ ನಮ್ಗೆ ಎಷ್ಟು ಇಂಪಾರ್ಟೆಂಟ್ ಆಗಿದ್ದಾರೆ, ನಾವು ಅವ್ರಿಗೆ ಪ್ರೇಯರ್ ಮಾಡಿ ಅವರ ಸೇವೆ ಮಾಡಿ ನಾವು ಕೃಷ್ಣನ ಹತ್ರ ಹೋಗ್ಬೇಕಾಗತ್ತೆ. ಸೊ ಇಲ್ಲಿ ಒಂದೊಂದು ಶ್ರೀಮದ್ ಭಾಗವತಮಲ್ಲಿ ಏನ್ ಹೇಳಿದ್ದಾರೆ ಅನ್ನೋದ್ರ ಬಗ್ಗೆ ಸ್ವಲ್ಪ ನಂಗೆ ಗೊತ್ತಿರೋ ಅಷ್ಟು ಹೇಳ್ತೀನಿ. ಶ್ರೀಮದ್ ಭಾಗವತಮ್ ಟೆನ್ ಕ್ಯಾಂಟೋದಲ್ಲಿ ಏನ್ ಹೇಳಿದ್ದಾರೆ ಅಂದ್ರೆ, ಕಶ್ಚಿತ್ ತುಳಸಿ ಕಲ್ಯಾಣಿ ಗೋವಿಂದ ಚರಣ ಪ್ರಿಯೇ ಸಹತ್ವಾಲಿ ಕುರುದೈರ್ಭಿರ್ಭತ್ ದೃಷ್ಟಸ್ತೇತಿ ಪ್ರಿಯೋಚ್ಯುತ ಅಂತ ಹೇಳಿದ್ದಾರೆ. ಇದು ಶೀಲ ಪ್ರಭುಪಾದ್ರಿಂದ ಅನುವಾದ ಮತ್ತು ಭಾವಾರ್ಥ. ಶೀಲ ಪ್ರಭುಪಾದಕ್ಕೆ ಜಾಯ್. ಗೋವಿಂದನ ಪಾದಗಳು ಬಹು ಪ್ರಿಯವಾದ ತುಳಸಿಗೆ ಕಲ್ಯಾಣಿಯೇ, ದುಂಬಿಗಳ ಸಮೇತವಾಗಿ ನಿನ್ನನ್ನು ಧರಿಸಿದ ಪ್ರಿಯನಾದ ಅಚ್ಯುತನು ಈ ಮಾರ್ಗವಾಗಿ ಹೋದದ್ದನ್ನು ನೀನೇನಾದರೂ ನೋಡಿದೆಯಾ ಅಂತ. ಟೆನ್ ಕ್ಯಾಂಟೋ 30th ಚಾಪ್ಟರು 7 ಟೆಕ್ಸ್ಟ್. ಸೊ ಇದರಲ್ಲಿ ಏನಂದ್ರೆ, ಕೃಷ್ಣ ಗೋಪಿಯರನ್ನೆಲ್ಲ ಬಿಟ್ಟು ಹೋದಾಗ ಗೋಪಿಯರು ವೃಂದಾವನ ಎಲ್ಲ ಸುತ್ತಾಡ್ಕೊಂಡು ಎಲ್ಲಾರನು ಕೇಳ್ತಾರೆ, ಕೃಷ್ಣನ್ ಏನಾದ್ರೂ ನೋಡಿದಿರಾ, ಕೃಷ್ಣನ್ ನೋಡಿದಿರಾ ಅಂತ. ಅವ್ರು ತೀರಾ ಹೆಂಗೆ ಕೃಷ್ಣನ್ ಬಗ್ಗೆ ಚಿಂತನೆ ಮಾಡ್ಕೊಂಡು ಕೇಳ್ತಾರೆ ಅಂದ್ರೆ, ಒಂದು ಮರ ಗಿಡ ಎಲ್ಲಾದನ್ನು ಕೇಳ್ಕೊಂಡು ಬರ್ತಾ ಇರ್ತಾರೆ, ಎಲ್ಲಾರ್ಗೂ ಪ್ರಶ್ನೆ, ಒಂದ್ ಮರಕ್ಕೂ ಪ್ರಶ್ನೆ ಮಾಡ್ತಿರ್ತಾರೆ, ನೀನೇನಾದ್ರೂ ಕೃಷ್ಣನ ನೋಡ್ದ, ಈ ಕಡೆ ಏನಾದ್ರೂ ಬಂದ ಅಂದ್ರೆ. ಅಂದ್ರೆ ಗೋಪಿಕೆಯರಿಗೆ ಆ ಅಗಲಿಕೆನ ತಡ್ಕೊಳಕ್ ಆಗಲ್ಲ. ಸೊ ಅವ್ರು ಎಲ್ಲಾ ಕಡೆ ಹುಡ್ಕೊಂಡು ಬರ್ತಾ ಅವ್ರಿಗೆ ಏನ್ ಅನ್ಸಿದೆ ಅಂದ್ರೆ, ಈ ಶ್ಲೋಕದಲ್ಲಿ ಹೇಳ್ತಾರೆ, ಶ್ರೀಕೃಷ್ಣನಿಗೆ ಅರ್ಪಿಸಿದ ತುಳಸಿ ಮಂಜರಿಗಳ ಸೌರಭದಿಂದ ಆಕೃಷ್ಟವಾಗಿ ದುಂಬಿಗಳು ಕೃಷ್ಣನ ಧರಿಸಿದ ಆ ಮಾಲೆಯ ಸುತ್ತಲೂ ಝೇಂಕರಿಸುತ್ತಿದ್ದವು. ಇಲ್ಲಿ ಏವಂ ವದತಿ ಆಚಾರ್ಯ ಚರಣ ಎಂಬ ಪ್ರಯೋಗದಲ್ಲಿ ಚರಣ ಪದವು ಗೌರವ ಸೂಚಿಸಿರುವಂತೆ ಇಲ್ಲಿಯೂ ಸಹ ಪದವು ಗೌರವ ಸೂಚಕವಾಗಿದೆ ಎಂದು ಆಚಾರ್ಯರು ವಿವರಿಸುತ್ತಾರೆ. ಅಂದ್ರೆ ಗೋಪಿಯರು ಎಲ್ಲಾರನ್ನು ಕೇಳ್ಕೊಂಡು ಬಂದು ಮರಗಳನ್ನು ಕೂಡ ಬಿಡದೆ ಕೃಷ್ಣನ್ ಬಗ್ಗೆ ಕೇಳಿ ಕೇಳಿ ಅವರು ಲಾಸ್ಟ್ಗೆ ಎಲ್ಲಾರನ್ನು ಕೇಳಿ ಕೇಳಿ ಅವ್ರಿಗೆ ಏನ್ ಅನ್ನಿಸ್ತು, ಎಲ್ಲಾನು ಪುರುಷ ಜಾತಿಗೆ ಸೇರಿದ್ದು ಮರಗಳು, ಅದಕ್ಕೆ ನಮ್ಗೆ ಉತ್ತರನೇ ಕೊಟ್ಟಿಲ್ಲ. ತುಳಸಿ ಮಹಾರಾಣಿ ಅಂದ್ರೆ ಸ್ತ್ರೀ ಅಲ್ವಾ, ಅದಕ್ಕೆ ಅವ್ರಿಗೆ ನಮ್ ಕಷ್ಟ ಗೊತ್ತಾಗುತ್ತೆ, ನಾವು ಕೃಷ್ಣನ ಅಗಲಿರೋದು. ಸೊ ಅವರು ನಮ್ಗೆ ಹೆಲ್ಪ್ ಮಾಡ್ತಾರೆ, ಸಹಭಾಗಿ ಆಗ್ತಾರೆ ಅಂತ ಹೇಳಿ ಆ ಗೋಪಿಕೆಯರು ತುಳಸಿ ಮಹಾರಾಣಿನ ಪ್ರೇ ಮಾಡ್ಕೋತಾರಂತೆ. ನೀವೇನಾದ್ರೂ ನೋಡಿದಿರಾ, ಅವ್ರೇನಾದ್ರೂ ಈ ಕಡೆ ಬಂದ್ರ ಅಂತ ಕೇಳಿ ಅವರು ಪ್ರೇ ಮಾಡ್ಕೊಂತಾರೆ ಅಂತ ಇದ್ರಲ್ಲಿ ಹೇಳಿದ್ದಾರೆ. ಮತ್ತೆ ವೃಂದಾವನಕ್ಕೆ ನಾವು ಯೂಶಲಿ ವೃಂದಾವನಕ್ಕೆ ಹೋಗ್ಬೇಕಂದ್ರೆ ಅಷ್ಟು ಈಸಿಯಾಗಿ ಹೋಗಕ್ಕಾಗಲ್ಲ, ಯಾಕೆಂದ್ರೆ ವೃಂದೇದು ಕೃಪೆ ನಮ್ಗೆ ಇರಬೇಕು. ವೃಂದೆ ಕೃಪೆ ಇಲ್ಲ ಅಂತಂದ್ರೆ ನಾವು ವೃಂದಾವನ ಒಳಗೆ ಪ್ರವೇಶ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾರೆ. ಮತ್ತೆ 3rd ಕ್ಯಾಂಟೋ 15th ಚಾಪ್ಟರ್ ಅಲ್ಲಿ ಶ್ರೀಮದ್ ಭಾಗವತಮಲ್ಲಿ ಒಂದು ಶ್ಲೋಕ ಇದೆ. ಮಂದಾರ ಕುಂದ ಕುರಬೋತ್ಪಲ ಚಂಪಕಾರ್ಣ ಪನ್ನಾಗ ನಾಗ ಬಕುಲಾಂಬುಜ ಪಾರಿಜಾತ ಗಂಧೇರ್ಚಿತೇ ತುಳಸಿ ಕಾಭರಿಣೇನ ತಸ್ಯ ಯಸ್ಮಿನ್ ಸ್ತಪಾಹ ಸುಮನಸೋ ಬಹು ಮಾನಯಂತಿ. ಸೊ ಇದ್ರಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ಅನುವಾದ ಮತ್ತು ಭಾವಾರ್ಥದಲ್ಲಿ, ಎಲ್ಲಾ ಹೂ ಬಿಡುವ ಎಲ್ಲಾ ಅಂದ್ರೆ ಮಂದಾರ, ಕುಂದ, ನೈದಿಲೆ, ಸಂಪಗೆ, ಅರ್ಣ, ಎಲ್ಲಾ ಒಂದು ಪಾರಿಜಾತ ಇರ್ಬೋದು, ತಾವರೆ, ಬಕುಲ, ಕೇಸರಿ, ಎಲ್ಲಾ ದಿವ್ಯವಾದ ಪರಿಮಳಗಳಿಂದ ತುಂಬಿದ್ದರೂ ಸಹ ಹೂಗಳೆಲ್ಲ ತುಳಸಿಯು ಮಾಡಿರುವ ತಪಶ್ಚರ್ಯ ಬಗ್ಗೆ ಇನ್ನೂ ಪ್ರಜ್ಞೆ ಉಳ್ಳವ ಆಗಿವೆ. ಏಕೆಂದರೆ ಭಗವಂತನು ತುಳಸಿ ಪತ್ರಗಳ
ಮಾಲೆಗಳನ್ನು ಧರಿಸುವವನಾಗಿ ತುಳಸಿಗೆ ವಿಶೇಷ ಮಹತ್ವವನ್ನು ಕೊಟ್ಟಿರುತ್ತಾನೆ. ಅಂದ್ರೆ ಭಗವಂತ ಅವ್ರನ್ನ ತುಂಬಾ ಉನ್ನತ ಮಟ್ಟದಲ್ಲಿರೋ ಅವರು ಅವರ ಒಂದು ಏನ್ ಹೇಳ್ತಾರೆ ಮಹತ್ವನ ತುಳಸಿ ಮಹಾರಾಣಿಗೆ ಕೊಟ್ಟಿದ್ದಾರೆ. ಸೊ ಪರ್ಪೋರ್ಟಲ್ ಏನ್ ಹೇಳಿದೆ ಅಂದ್ರೆ, ಇಲ್ಲಿ ತುಳಸಿ ಪತ್ರಗಳ ಮಹತ್ವವು ಸ್ಪಷ್ಟವಾಗಿ ನಿರೂಪಿತವಾಗಿದೆ. ಭಕ್ತಿ ಸೇವೆಯಲ್ಲಿ ತುಳಸಿ ಗಿಡಗಳು ಮತ್ತು ಅವುಗಳ ಎಲೆಗಳು ಬಹು ಮುಖ್ಯವಾದವು. ಭಕ್ತರು ಪ್ರತಿನಿತ್ಯ ತುಳಸಿ ಗಿಡಕ್ಕೆ ನೀರು ಹುಯ್ಯಬೇಕು ಮತ್ತು ಭಗವಂತನ ಪೂಜೆಗಾಗಿ ತುಳಸಿ ಪತ್ರಗಳನ್ನು ಸಂಗ್ರಹಿಸಬೇಕು ಎಂಬುದಾಗಿ ಸಮರ್ಥಿಸಲಾಗಿದೆ. ಇಲ್ಲಿ ನಾವು ಭಗವಂತನ ಪ್ರತಿದಿನ ನಾವು ಸೇವೆ ಮಾಡುವಾಗ ಭಗವಂತನ ಪಾದ ಕಮಲಗಳಿಗೆ ತುಳಸಿಯನ್ನ ಅರ್ಪಿಸ್ತೀವಿ. ಸೊ ಮತ್ತೆ ಅವ್ರಿಗೆ ಆಫರ್ ಮಾಡುವಾಗ ನಾವು ತುಳಸಿಯನ್ನ ತುಳಸಿ ಇಟ್ಟರೆನೆ ಭಗವಂತನು ಆಫರಿಂಗ್ ನ ಅವರು ಅಕ್ಸೆಪ್ಟ್ ಮಾಡ್ಕೊಂತಾರೆ. ನಾವು ತುಳಸಿ ಗಿಡಕ್ಕೆ ಡೈಲಿ ನೀರು ಹಾಕ್ಬೇಕು. ತುಳಸಿ ಪತ್ರಗಳನ್ನ ನಾವು ಸಂಗ್ರಹಿಸೋದೇನಕ್ಕೆ, ಭಗವಂತನಿಗೋಸ್ಕರ, ಅವ್ರಿಗೆ ಅರ್ಪಿಸೋದಕ್ಕೋಸ್ಕರ. ಇದರಲ್ಲಿ ಒಬ್ಬ ನಾಸ್ತಿಕ ಸ್ವಾಮಿ ಒಬ್ರು ಹೇಳ್ತಾರೆ, ನೀವು ಯಾಕೆ ತುಳಸಿ ಗಿಡಕ್ಕೆ ಪ್ರತಿದಿನ ನೀರನ್ನ ಹಾಕ್ತೀರಾ, ಅದರಿಂದ ಏನ್ ಪ್ರಯೋಜನ ನಿಮ್ಗೆ? ಅದ್ರ ಬದಲು ಬದನೆ ಗಿಡ ಅಂದ್ರೆ ತರಕಾರಿ ಗಿಡ ಅದಕ್ಕೆಲ್ಲ ನೀರು ಹಾಕಿದ್ರೆ ಒಳ್ಳೇದಲ್ವಾ, ಅದರಿಂದ ನಿಮ್ಗೆ ಪ್ರಯೋಜನ ಸಿಗುತ್ತೆ ಅಂತ ಹೇಳ್ತಾರೆ. ಅಂದ್ರೆ ತುಳಸಿ ಮಹಾರಾಣಿಗೆ ನೀವು ನೀರು ಹಾಕೋದ್ರಿಂದ ಏನ್ ಬಂತು ಪ್ರಯೋಜನ ಡೈಲಿ ಅಂತ. ಈ ಭಕ್ತಿಲಿ ಇಲ್ದೇ ಇರೋರು ಕರ್ಮಿಗಳಿರ್ತಾರಲ್ಲ, ಅವರೆಲ್ಲ ನಮ್ಮನ್ನ ತಪ್ಪದಾರಿಗೆ ಎಳ್ಕೊಂಡು ಹೋಗೋದು ಹಿಂಗೆ. ಅವ್ರೂ ಮಾಡಲ್ಲ, ನಮ್ಗೂ ಸೇವಾ ಮಾಡೋದಕ್ಕೆ ಬಿಡೋದಿಲ್ಲ. ಅವ್ರಿಗೆ ಈ ತರ ಡೌಟ್ಸ್ ಎಲ್ಲ ಇರುತ್ತೆ ಅಂದ್ರೆ ಆಧ್ಯಾತ್ಮಿಕವಾಗಿ ಅವ್ರು ಏನನ್ನು ತಿಳ್ಕೊಂಡಿರೋದಕ್ಕೂ ರೆಡಿ ಇರಲ್ಲ. ಸೊ ನಮ್ಮ ಆಧ್ಯಾತ್ಮಿಕ ಜಗತ್ತಿನ ವಿಷಯವಾಗಿ ಅತಿ ಮುಖ್ಯವಾದ ಸಂಗತಿ ಎಂದರೆ ಅಲ್ಲಿರುವ ಭಕ್ತರಲ್ಲಿ ಪರಸ್ಪರ ಅಸೂಯೆ ಇರುವುದಿಲ್ಲ. ಇಲ್ಲಿ ಇದು ಚಾಪ್ಟರ್ ಬಂದು ಥರ್ಡ್ ಕ್ಯಾಂಟು ಭಾಗವತಂ ಬಂದು ಭಗವದ್ಧಾಮದ ವರ್ಣನೆ ಅನ್ನೋ ಚಾಪ್ಟರು. ಭಗವದ್ಧಾಮ ಅಂದ್ರೆ ವೈಕುಂಠದಲ್ಲಿ ಹೆಂಗಿರ್ತಾರೆ ಆಧ್ಯಾತ್ಮಿಕವಾಗಿ, ಎಲ್ಲಾನು ಆಧ್ಯಾತ್ಮಿಕವಾಗಿರುತ್ತೆ. ಅಲ್ಲಿರೋ ಮರ ಗಿಡ ಪ್ರಾಣಿ ಪಕ್ಷಿಗಳು ಎಲ್ಲಾನು ಆಧ್ಯಾತ್ಮಿಕವಾಗಿರುತ್ತೆ. ಅಲ್ಲಿ ಅಸೂಯೆ ಅನ್ನೋದು ಇರೋದಿಲ್ಲ ಮತ್ತೆ ಇಂದ್ರಿಯ ತೃಪ್ತಿಗಳಿಗೆ ಅವಕಾಶ ಇರೋದಿಲ್ಲ. ಎಲ್ಲರೂ ಒಂದೇ ತರ ಇರ್ತಾರೆ, ಕೃಷ್ಣ ಪ್ರಜ್ಞೆನಲ್ಲೇ ಇರ್ತಾರೆ ಅಂದ್ರೆ ಕೃಷ್ಣ ಪ್ರಜ್ಞೆ ಇರೋ ಮಟ್ಟದಲ್ಲೇ ಇರ್ತಾರೆ ಅವರು. ಮತ್ತೆ ಅಲ್ಲಿರೋ ನವಿಲು ಕೋಗಿಲೆ ಇವೆಲ್ಲಾನು ಗಾನ ಮಾಡ್ತಿರ್ತವೆ. ಏನಂತ, ಕೃಷ್ಣನ್ ಭಗವಂತನ ಲೀಲೆಗಳನ್ನ ಕೇಳೋದಿಕ್ಕೆ ಗಾನ ಮಾಡ್ತಿರ್ತವೆ. ಶ್ರವಣ ಮತ್ತು ಕೀರ್ತನಗಳಿಂದ ಪ್ರಾರಂಭಗೊಂಡಿರುವ ಭಕ್ತಿ ಸೇವೆಯ ತತ್ವಗಳು ವೈಕುಂಠ ಲೋಕದಲ್ಲಿ ಬಹಳ ಮುಖ್ಯವಾಗಿದೆ. ಅಂದ್ರೆ ಅವು ಒಬ್ರದ್ದು ಹೇಳ್ಕೊತಾ ಇರ್ತಾರೆ ಒಬ್ರು ಎಲ್ಲಾ ಪಕ್ಷಿಗಳನ್ನು ಭಗವಂತನ ನಾಮಸ್ಮರಣೆ ಮಾಡಿಕೊಂಡು ಭಗವಂತನ ಲೀಲೆಗಳನ್ನ ಹೇಳ್ಕೊತಾ ಇರ್ತಾರೆ. ಆತರ ಇರುತ್ತೆ ಆಧ್ಯಾತ್ಮಿಕ ಪ್ರಪಂಚ ಅಂದ್ರೆ ವೈಕುಂಠದಲ್ಲಿ ಆತರ ಇರುತ್ತೆ. ಸೊ ಅಲ್ಲಿ ಅಸೂಯೆ ಅನ್ನೋದು ಇರೋದಿಲ್ಲ. ಈ ಪುಷ್ಪಗಳಲ್ಲಿ ನಿಜವಾಗಿರುವ ಸಂಗತಿಯಾಗಿದೆ, ಅವೆಲ್ಲವೂ ತುಳಸಿಯ ಮೇಲ್ಮೆಯ ಪ್ರಜ್ಞೆ ಉಳ್ಳವ ಆಗಿದೆ. ನಾಲ್ಕು ಮಂದಿ ಕುಮಾರರು ಪ್ರವೇಶಿಸಿರುವ ವೈಕುಂಠ ಲೋಕದಲ್ಲಿ ಪಕ್ಷಿಗಳು ಮತ್ತು ಪುಷ್ಪಗಳು ಕೂಡ ಭಗವಂತನ ಸೇವೆಯ ಪ್ರಜ್ಞೆ ಉಳ್ಳವ ಆಗಿದೆ. ಅಂದ್ರೆ ಪುಷ್ಪಗಳು ಯಾವ ಸುವಾಸಿತ ಒಂದು ಹೂಗಳಾಗಿರ್ಬೋದು ಎಲ್ಲರನ್ನು ತುಳಸಿ ಮೇಲೆ ಪ್ರಜ್ಞೆ ಉಳ್ಳವ ಆಗಿದೆ ಅಂತ ಇದರಲ್ಲಿ ಹೇಳ್ತಾ ಇದ್ದಾರೆ. ಮತ್ತೆ ನಾವು ಹಂಗೆ ಚೈತನ್ಯ ಚರಿತಾಮೃತ ಮಧ್ಯ ಲೀಲಾದಲ್ಲಿ ನೋಡಿದ್ರೆ, ಮಧ್ಯ ಲೀಲಾದಲ್ಲಿ ಒಂದ್ ಕಡೆ ಹೇಳ್ತಾರೆ ಚಾಪ್ಟರ್ 24 ಅಲ್ಲಿ, ತುಳಸಿ ಪರಿಕ್ರಮಾಕರ ತುಳಸಿ ಸೇವನ ನಿರರ್ತನ ಕೃಷ್ಣ ನಾಮ ಕರಿಹ ಕೀರ್ತನ ಅಂತ. ಅಂದ್ರೆ ಇಲ್ಲಿ ನಾರದ ಮಹರ್ಷಿ ಒಬ್ರು ಮೃಗಾರಿ, ಅವನು ಪ್ರಾಣಿಗಳನ್ನೆಲ್ಲ ಕೊಲ್ತಾ ಇರ್ತಾನೆ. ಅವನಿಗೆ ಅದನ್ನೆಲ್ಲ ಅಂದ್ರೆ ಆತರ ಹಿಂಸೆ ಎಲ್ಲ ಕೊಟ್ಟು ಅದು ಪ್ರಾಣಿನ ಅವನು ಕೊಲ್ತಿರ್ತಾನೆ. ಅವರಿಗೆ ಆ ಬೇಡನಿಗೆ ಆ ಮೃಗಾರಿಗೆ ಅವ್ರು ಫುಲ್ ಟೋಟಲಿ ಅವನ ಲೈಫ್ ಸ್ಟೈಲ್ ಚೇಂಜ್ ಮಾಡಿ ಅವರು ಆಧ್ಯಾತ್ಮಿಕದ ಕಡೆಗೆ ಕರ್ಕೊಂಡ್ಬರುವಾಗ ಈ ತರ ಉಪದೇಶ ಮಾಡ್ತಾರೆ ಅವರು. ಅಂದ್ರೆ ಅವನು ಪೂರ್ತಿ ಕೊಲ್ಲಲ್ಲ ಪ್ರಾಣಿಗಳನ್ನ, ಅವ್ನ ಪ್ರಾಣಿಗಳನ್ನ ಕೊಲ್ಬೇಕಾದ್ರೆ ಅರ್ಧಂಬರ್ಧ ಕೊಲ್ತಾನೆ. ಈ ಕಡೆ ಜೀವನೇ ಹೋಗಿರಲ್ಲ, ಆ ಪ್ರಾಣಿ ಹಿಂಸೆ ಆಗ್ತಾ ಇರುತ್ತೆ, ಅದೆಷ್ಟು ಪಾಪ ಕರ್ಮ ನಿನ್ಗೆ ಅಂತೇಳಿ ಅವ್ರು ಉಪದೇಶ ಮಾಡೋ ರೀತಿನಲ್ಲಿ ಹೇಳಿ ಈ ತರ ಅವನಿಗೆ ಹೇಳ್ತಾರೆ. ಒಂದ್ ಹಂತದಲ್ಲಿ ಇದನ್ನೆಲ್ಲ ಬಿಟ್ಟು ಅವನು ಎಲ್ಲ ಕೇಳ್ತಾನೆ, ನೀನು ಬಿಲ್ಲು ಬಾಣ ಎಲ್ಲ ಬಿಟ್ಟು ನೀನು ಬಂದ್ರೆ ಭಗವಂತನ ಪಾದಾರವಿಂದಗಳಿಗೆ ನೀನು ಶರಣಾಗತಿ ಆದ್ರೆ ನಾನು ನಿನ್ಗೆ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಭಗವಂತನ ಸೇವೆ ಬಗ್ಗೆ ಹೇಳ್ಕೊಡ್ತೀನಿ, ದೀಕ್ಷೆ ಬಗ್ಗೆ ಅದನ್ನೆಲ್ಲ ಹೇಳಿ ನಿನ್ಗೆಲ್ಲ ಆಧ್ಯಾತ್ಮಿಕದ ಕಡೆಗೆ ಹೋಗೋದಿಕ್ಕೆ ಹೆಲ್ಪ್ ಮಾಡ್ತೀನಿ ಅಂತೇಳಿ ಅವ್ರು ಇದು ಮಾಡಿದಾಗ ಅವ್ರು ನಾರದ ಮುನಿ ಹೇಳ್ತಾರೆ, ಮನೆ ಬಿಟ್ಟು ನದಿ ತೀರಕ್ಕೆ ಹೋಗು, ಅಲ್ಲಿ ಸಣ್ಣ ಕುಟೀರ ಒಂದನ್ನು ಕಟ್ಟಿಕೋ. ಕುಟೀರದ ಎದುರುಗಡೆ ಜಗುಲಿಯ ಮೇಲೆ ಒಂದು ತುಳಸಿ ಗಿಡವನ್ನು ಬೆಳೆಸು ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಭಗವಂತ ಅವನಿಗೆ ವಾನಪ್ರಸ್ಥಾಶ್ರಮ ಅಂತಕ್ಕೆ ಹೋಗಕ್ಕೆ ಹೇಳ್ತಾ ಇದ್ದಾರೆ. ಅಂದ್ರೆ ಗೃಹಸ್ಥಾಶ್ರಮ ಬಿಟ್ಟು ವಾನಪ್ರಸ್ಥಾಶ್ರಮಕ್ಕೆ ಹೋಗು, ಅಲ್ಲಿ ಒಂದು ಕುಟೀರ ಮಾಡ್ಕೊ, ಕುಟೀರದಲ್ಲಿ ಒಂದು ತುಳಸಿ ಗಿಡನ ನೆಟ್ಟು ಅದನ್ನ ವರ್ಷಿಪ್ ಮಾಡೋದು ಹೆಂಗೆ ಅಂತ ಹೇಳ್ಕೊಡ್ತಾ ಇದ್ದಾರೆ. ನಿನ್ನ ಮನೆ ಮುಂದೆ ತುಳಸಿ ವೃಕ್ಷವನ್ನು ನೆಟ್ಟ ನಂತರ ನೀನು ಪ್ರತಿನಿತ್ಯ ಅದರ ಪ್ರದಕ್ಷಿಣೆ ಮಾಡು, ನೀನು ಮೊದಲಾದವನ್ನು ಹಾಕಿ ಅದರ ಸೇವೆ ಮಾಡು ಮತ್ತು ಸತತವಾಗಿ ಹರೇ ಕೃಷ್ಣ ಮಹಾಮಂತ್ರವನ್ನು ಜಪಿಸು ಅಂತ ಹೇಳ್ತಾ ಇದ್ದಾರೆ. ಮನೆ ಮುಂದೆ ತುಳಸಿ ಗಿಡವನ್ನು
ನೆಟ್ಟು ಅವನು ಪ್ರತಿನಿತ್ಯ ಪ್ರದಕ್ಷಿಣೆ ಮಾಡೋದು, ನೀರು ಹಾಕೋದು ಮಾಡು ಅಂತ ಹೇಳ್ತಾರೆ. ಅಂದ್ರೆ ಆಧ್ಯಾತ್ಮಿಕ ಜೀವನದಲ್ಲಿ ನಾವು ಇನ್ನು ಮುಂದುವರಿಬೇಕಂದ್ರೆ ತುಳಸಿ ಮಹಾರಾಣಿಗೆ ಸೇವೆ ಮಾಡೋದು ಇಂಪಾರ್ಟೆಂಟ್. ಅದು ಯಾವುದೇ ರೀತಿನಲ್ಲಿದ್ರು ಶಿಲ ಪ್ರಭುಪಾದ ಇಲ್ಲಿ ಹೇಳ್ತಾ ಇದಾರೆ, ಯಾವುದೇ ರೀತಿ ಇರ್ಬೋದು, ಯಾವ ಪರಿಸ್ಥಿತಿ ಇರ್ಬೋದು, ನಾವು ಸಣ್ಣದಾಗಿರ್ಬೋದು, ಮನೆ ಇಲ್ಲ, ಕುಟೀರ, ಆ ತರದ ಏನೇ ಒಂದು ಸಿಂಪಲ್ ಆಗಿ ಒಂದು ಅವ್ನು ಇರೋದಕ್ಕೆ ವ್ಯವಸ್ಥೆ ಮಾಡ್ಕೊಂಡ್ರು, ತುಳಸಿಗಳನ್ನಿಟ್ಟು ಪ್ರತಿದಿನ ನೀರಾಕಿ ಪೂಜೆ ಮಾಡಿ ಸತತವಾಗಿ ಹರೇ ಕೃಷ್ಣ ಮಹಾಮಂತ್ರವನ್ನು ಜಪಿಸಬಹುದು. ತುಳಸಿ ಮಹಾರಾಣಿ ಮುಂದೆ ಕೂತ್ಕೊಂಡು ನಾವು ಹರೇ ಕೃಷ್ಣ ಮಹಾಮಂತ್ರವನ್ನು ಜಪ ಮಾಡಿದಷ್ಟು ನಾವು ಆಧ್ಯಾತ್ಮಿಕವಾಗಿ ಮುಂದೆ ಹೋಗೋದಕ್ಕೆ ತುಳಸಿ ಮಹಾರಾಣಿ ನಮ್ಗೆ ಹೆಲ್ಪ್ ಮಾಡ್ತಾರೆ. ಹೀಗೆ ವ್ಯಕ್ತಿಯು ತೀವ್ರವಾದ ಆಧ್ಯಾತ್ಮಿಕ ಪ್ರಗತಿಯನ್ನೇ ಸಾಧಿಸಬಹುದು ಅಂತ ಹೇಳ್ತಾ ಇರ್ತಾರೆ. ಮತ್ತೆ ಒಬ್ಬ ಒಂದು ಗವಿನಲ್ಲಿರ್ಬೋದು, ಕುಟೀರದಲ್ಲಿರ್ಬೋದು, ಅಲ್ಲಿ ಅರಮನೆಯಲ್ಲಿರ್ಬೋದು, ಬಟ್ ಅವ್ರು ಫಾರಿನ್ ಅಲ್ಲಿ ಆಗಿರ್ಬೋದು, ಇಂಡಿಯನ್ ಆಗಿರ್ಬೋದು, ಶ್ರೀಮಂತ ಬಡೂರ ಯಾರೇ ಆಗಿದ್ರು ಆ ಭಕ್ತನಾದವನು ಏನೇ ಆದ್ರೂ ತನ್ನ ಆಧ್ಯಾತ್ಮಿಕ ಗುರುವಿನ ಆದೇಶವನ್ನು ಅನುಸರಿಸುತ್ತಾ ತುಳಸಿ ಗಿಡಕ್ಕೆ ನೀರು ಹಾಕುತ್ತಾ ಹರೇ ಕೃಷ್ಣ ಜಪವನ್ನು ಜಪಿಸುತ್ತಾ ಭಕ್ತಿ ಸೇವೆಯಲ್ಲಿ ನಿರತನಾಗಿರಬೇಕು ಅಂತ ಪ್ರಭುಪಾದ ಹೇಳ್ತಾ ಇದ್ದಾರೆ. ಅವ್ರು ಯಾರಾಗಿದ್ರು ಗುರುವಿನ ಆದೇಶದಂತೆ ಅವರು ತುಳಸಿ ಗಿಡನ ವರ್ಷಿಪ್ ಮಾಡಿ ಅವರು ಹರೇ ಕೃಷ್ಣ ಮಹಾಮಂತ್ರ ಜಪ ಮಾಡಿ ಭಕ್ತಿ ಸೇವೆಯಲ್ಲಿ ನಿರತನಾಗಿರ್ಬೇಕು. ಶ್ರೀ ಚೈತನ್ಯ ಮಹಾಪ್ರಭುಗಳು ಮತ್ತೆ ಶ್ರೀಲ ಭಕ್ತಿ ಸಿದ್ಧಾರ್ಥ ಸರಸ್ವತಿ ಮಹಾರಾಜರ ಉಪದೇಶದಂತೆ ವ್ಯಕ್ತಿಯು ಪ್ರಪಂಚದ ಯಾವುದೇ ಭಾಗಕ್ಕೆ ಹೋದ್ರು ನಿಯಂತ್ರಕ ತತ್ವಗಳನ್ನು ಪಾಲಿಸಿ ತುಳಸಿ ಗಿಡವನ್ನು ಪೂಜಿಸುತ್ತಾ ಸತತವಾಗಿ ಹರೇ ಕೃಷ್ಣ ಮಹಾಮಂತ್ರವನ್ನು ಜಪಿಸಿ ಭಕ್ತರಾಗುವಂತೆ ಜನರಿಗೆ ಉಪದೇಶ ಮಾಡಬೇಕು ಅಂತ ಈ ಪರ್ಪೋರ್ಟ್ ಅಲ್ಲಿ ಹೇಳ್ತಾ ಇದ್ದಾರೆ. ಅಂದ್ರೆ ನಾರದ ಮಹರ್ಷಿ ಅವನು ಮೃಗಾರಿನ ಟೋಟಲಿ ಚೇಂಜ್ ಮಾಡಿ ಅವನ್ನ ಆಧ್ಯಾತ್ಮಿಕದ ಕಡೆ ಕರ್ಕೊಂಡು ಬಂದು ಅವನ್ಗೆ ತುಳಸಿ ಗಿಡನ ಎಷ್ಟು ಇಂಪಾರ್ಟೆಂಟ್ ಇದೆ ತುಳಸಿ ವರ್ಷಿಪ್ ಮಾಡೋದು ನಾವು ಕೃಷ್ಣ ಭಕ್ತರಾದ್ಮೇಲೆ ಅನ್ನೋದಕ್ಕೆ ಅವರು ಯಾವ ತರ ಮನೆಯೆಲ್ಲ ಬಿಟ್ಟು ಬಂದು ಅವನ ಜೀವನ ಶೈಲಿನೇ ಚೇಂಜ್ ಮಾಡಿ ಅವನಿಗೆ ಈ ತರ ಹೇಳ್ಕೊಡ್ತಾರೆ ಅವರು ನಾರದ ಮಹರ್ಷಿಗಳು. ಈ ತರ ಒಂದು ತುಳಸಿ ಪೂಜೆ ಮಾಡಿ ತುಳಸಿಗೆ ನೀರು ಹಾಕಿ ಸತತವಾಗಿ ಹರೇ ಕೃಷ್ಣ ಮಂತ್ರವನ್ನು ಜಪ ಮಾಡ್ಕೊಂಡಿದ್ರೆ ಆಧ್ಯಾತ್ಮಿಕವಾಗಿ ಮುಂದುವರಿಯೋದಕ್ಕೆ ಎಷ್ಟು ಈಸಿ ಆಗುತ್ತೆ ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದಾರೆ. ಮತ್ತೆ ಚೈತನ್ಯ ಚರಿತಾಮೃತ ಮಧ್ಯ ಲೀಲಾ 17 ಚಾಪ್ಟರ್ ಅಲ್ಲಿ ಚೈತನ್ಯ ಮಹಾಪ್ರಭುಗಳು ವೃಂದಾವನಕ್ಕೆ ಹೋಗೋ ಟೈಮಲ್ಲಿ ಏನೇನೆಲ್ಲ ನೋಡಿದ್ರು, ಅವ್ರು ಹೋಗೋ ದಾರಿನಲ್ಲಿ ಎಷ್ಟು ಯಮುನಾ ನದಿ ಹತ್ರ ಹೋಗಿ ಸ್ನಾನ ಮಾಡಿದ್ರು, ಎಷ್ಟು ತೀರ್ಥಸ್ಥಳಗಳಿದಾವೆ ಅದನ್ನೆಲ್ಲ ಭೇಟಿ ಮಾಡಿದ್ದಾರೆ ಅವರು. ಮತ್ತೆ ಎಲ್ಲಾ ಕಡೆ ನೋಡಿಕೊಂಡು ಅವರು ಒಂದು ಶ್ಲೋಕದಲ್ಲಿ ಹೇಳ್ತಾರೆ, ವನ ದೇಕಿ ಬಾರೆ ಯದಿ ಪ್ರಭುರ ಮನ ಹೈಲ ಸೇಯಿತ ಬ್ರಾಹ್ಮಣೆ ಪ್ರಭು ಸಂಗತೆ ಲ ಇಲ. ಶ್ರೀ ಚೈತನ್ಯ ಮಹಾಪ್ರಭುಗಳು ವೃಂದಾವನದ ನಾನಾ ಕಾಡುಗಳನ್ನು ನೋಡಲು ಬಯಸಿದಾಗ ಆ ಬ್ರಾಹ್ಮಣನನ್ನು ಜೊತೆಯಲ್ಲಿ ಕರೆದುಕೊಂಡು ಹೋದರು. ಒಬ್ಬ ಬ್ರಾಹ್ಮಣನ ಜೊತೆ ಮಾಡಿಕೊಂಡು ಚೈತನ್ಯ ಮಹಾಪ್ರಭುಗಳು ವೃಂದಾವನನ ನೋಡಕ್ ಹೋಗಿದ್ದಾರೆ. ವೃಂದಾವನದಲ್ಲಿ ಮಧುವನ, ತಾಲವನ, ಕುಮುದವನ, ಬಹಲಾವನ ಮೊದಲಾದ ಕಾಡುಗಳನ್ನು ಸಂದರ್ಶಿಸಿದರು. ಹೋದ ಕಡೆಯೆಲ್ಲ ಭಾವ ಮಹಾ ಪ್ರೇಮ ವಶದಿಂದ ಭಾವಪರವಶರಾಗಿ ಸ್ನಾನವನ್ನು ಮಾಡಿದರು ಚೈತನ್ಯ ಮಹಾಪ್ರಭುಗಳು. ಅದರಲ್ಲಿ ಈ ಶ್ಲೋಕದಲ್ಲಿ ಮಧುವನ ತಾಲ ಕುಮುದ ಬಹುಲಾವನ ಗೇಲ ತಾಯ್ಹ ಸ್ನಾನಕರೇ ಪ್ರೇಮ ವಿಷ್ಟ ಹೈಲ ಅಂತ. ವನ ಎಂದರೆ ಕಾಡು. ಶ್ರೀಮತಿ ವೃಂದಾದೇವಿ ಅಂದ್ರೆ ತುಳಸಿ ಮಹಾರಾಣಿ ಸಮೃದ್ಧವಾಗಿ ಬೆಳೆಯುವಂತಹ ಕಾಡಿಗೆ ವೃಂದಾವನ ಎಂಬ ಹೆಸರನ್ನು ಕೊಡಲಾಗಿದೆ. ದಿಟದಲ್ಲಿ ನಾವು ಸಾಮಾನ್ಯವಾಗಿ ಕಾಡು ಎಂದು ಕರೆಯುವಂತಹ ಕಾಡು ಇದಲ್ಲ, ಏಕೆಂದರೆ ಇದು ದಟ್ಟವಾದ ಹಸಿರು ಗಿಡ ಮರಗಳಿಂದ ಕೂಡಿದೆ. ವೃಂದಾವನದಲ್ಲಿ ಇಂತಹ 12 ವನಗಳಿವೆ. ಕೆಲವು ಯಮುನೆಯ ಪಶ್ಚಿಮದಲ್ಲಿಯೂ, ಉಳಿದವು ಪೂರ್ವ ಭಾಗದಲ್ಲಿಯೂ ಇವೆ. ಪೂರ್ವ ಭಾಗದಲ್ಲಿ ಇರುವ ಕಾಡುಗಳೆಂದರೆ ಭದ್ರವನ, ಬಿಲ್ವವನ, ಲೌಹವನ, ಬಂಡೀರವನ ಮತ್ತು ಮಹಾವನ. ಪಶ್ಚಿಮ ಭಾಗದಲ್ಲಿ ಮಧುವನ, ತಾಲವನ, ಕುಮುದವನ, ಬಹುಲಾವನ, ಕಾಮ್ಯವನ, ಕದೀರವನ ಮತ್ತು ವೃಂದಾವನ ಇದೆ. ವೃಂದಾವನ ಪ್ರದೇಶದಲ್ಲೂ 12 ವನಗಳು ಇವು. ಚೈತನ್ಯ ಮಹಾಪ್ರಭುಗಳು ವೃಂದಾವನಕ್ಕೆ ಭೇಟಿ ಕೊಡುವಾಗ ಇದನ್ನೆಲ್ಲ ಅವರು ನೋಡಿದ್ದಾರೆ ಅನ್ನೋದ್ರ ಬಗ್ಗೆ ಇಲ್ಲಿ ಡೀಟೇಲ್ ಆಗಿ ಕೊಟ್ಟಿದ್ದಾರೆ. ವೃಂದಾದೇವಿ ಅಂತಂದ್ರೆ ದಟ್ಟವಾಗಿ ಇರುವಂತ ಒಂದು ಸಮೃದ್ಧವಾಗಿ ಬೆಳೆದಿರುವಂತ ತುಳಸಿ ಮಹಾರಾಣಿ ಅಂದ್ರೆ ಇದು ಕಾಡು ಅಂತಂದ್ರೆ ಇದು ಬೇರೆ ರೀತಿ, ನಾವು ಯೂಶಲಿ ಕರೆಯುವಂತ ಫಾರೆಸ್ಟ್ ಅಲ್ಲ ಇದು ಅನ್ನೋದು. ಅಂದ್ರೆ ಏಕೆಂದ್ರೆ ಇದು ಬೇರೆ ಗಿಡಗಳಿಂದ ತುಂಬಿರುವಂತದ್ದು ಅನ್ನೋದಕ್ಕಿಂತ ನಾವು ತುಳಸಿ ಮಹಾರಾಣಿ ತುಂಬಿರೋದು, ತುಳಸಿ ಮಹಾರಾಣಿ ಯಥೇಚ್ಛವಾಗಿ ಸಮೃದ್ಧವಾಗಿ ಬೆಳೆದಿರುವಂತ ಜಾಗ ಇದು ಅಂತ ಹೇಳ್ತಾರೆ. ಸೊ ಚೈತನ್ಯ ಮಹಾಪ್ರಭುನು ಅಲ್ಲೆಲ್ಲ ಭೇಟಿ ಕೊಟ್ಟರು. ಅವರು ವೃಂದಾವನನ್ನೆಲ್ಲ ಓಡಾಡ್ಕೊಂಡು ಅಲ್ಲೆಲ್ಲ ಎಲ್ಲ ಪ್ರಾಣಿಗಳನ್ನೆಲ್ಲ ನೋಡಿ ಮುಟ್ಟಿ ಅವೆಲ್ಲ ಹರೇ ಕೃಷ್ಣ ಮಂತ್ರ ಹೇಳಿ ತುಂಬಾ ಅವರು ಭಾವಪರವಶರಾಗಿ ಒಂದು ಸಂತೋಷವನ್ನು ಅನುಭವಿಸಿದ್ದಾರೆ ಅನ್ನೋದ್ರು ಇಲ್ಲಿ ಕೊಟ್ಟಿದ್ದಾರೆ.
ಮತ್ತೆ ನಮ್ಗೆ ಗೊತ್ತಿರಂಗೆ ಅದ್ವೈತ ಆಚಾರ್ಯರು ಈ ಕಲಿಯುಗದಲ್ಲಿ ಕೃಷ್ಣನ ತುಂಬಾ ಪ್ರೇ ಮಾಡ್ಕೊಂಡು ಅವರು ಗೌರಾಂಗನ ಕರೀತಾರೆ. ಅಂದ್ರೆ ಗಂಗಾ ನದಿ ತೀರದಲ್ಲಿ ಸಾಲಿಗ್ರಾಮ ವಿಗ್ರಹನ ತುಳಸಿಯಿಂದ ಅರ್ಚನೆ ಮಾಡಿಕೊಂಡು ಅವರು ಪ್ರೇ ಮಾಡ್ಕೋತಾರೆ, ಗೌರಾಂಗನ ಕರೀತಾರೆ, ಗೌರಾಂಗ ಬನ್ನಿ ಕಲಿಯುಗದ ಜನ ಉದ್ಧಾರ ಮಾಡಬೇಕು, ಯಾವ ತರ ಮಾಡ್ತೀರಾ, ಈ ತುಂಬಾ ಪಾಪ ಕರ್ಮಗಳು ಮಾಡಿರೋರೆಲ್ಲ ಹೆಂಗೆ ಉದ್ಧಾರ ಮಾಡ್ತೀರಾ, ದಯವಿಟ್ಟು ಬನ್ನಿ ಅಂತ ಕೃಷ್ಣನ ಪ್ರೇ ಮಾಡ್ಕೊಂತಾರೆ ಚೈತನ್ಯ ಮಹಾಪ್ರಭುನ ಅದ್ವೈತ ಆಚಾರ್ಯರು. ಸೊ ಅವರ ಒಂದು ಪ್ರೇಯರ್ಸ್ ಇಂದಾನೆ ಬಂದಿದ್ದ, ಅವರು ಕೂಡ ಸಾಲಿಗ್ರಾಮ ವಿಗ್ರಹಕ್ಕೆ ತುಳಸಿ ಮಹಾರಾಣಿ ಆಫರ್ ಮಾಡಿ ಮಾಡಿನೇ ಗೌರಾಂಗನ ಕರೆದಿದ್ದು. ಸೊ ಇಲ್ಲಿ ಆದಿಲೀಲಾ ಥರ್ಡ್ ಚಾಪ್ಟರ್ ಅಲ್ಲಿ ಕೊಟ್ಟಿದ್ದಾರೆ, ತುಳಸೀದಲ ಮಾತ್ರೇನ ಜಲಸ್ಯ ಚುಲುಕೇನವ ವಿಕ್ರಿಣೇತಿ ಸ್ವಂ ಆತ್ಮಾನಂ ಭಕ್ತೇಭ್ಯೋ ಭಕ್ತ ವತ್ಸಲಹ ಅಂತ. ಹೇ ಶ್ರೀಕೃಷ್ಣ, ಯಾರು ತನ್ನ ಭಕ್ತರ ಕಂಡರೆ ಬಹಳ ವಾತ್ಸಲ್ಯದಿಂದ ಇರುವನು ಅಂತಹವನು ಯಾವ ಭಕ್ತನು ಅವನಿಗೆ ಕೇವಲ ಒಂದು ತುಳಸಿದಳ ಅಂಗೈ ಜಲ ನೀಡುವನು ಅವನಿಗೆ ತನ್ನನ್ನೇ ತಾನೇ ಮಾರಿಕೊಳ್ಳುತ್ತಾನೆ. ಅಂದ್ರೆ ಭಗವಂತ ಕೂಡ ಎಷ್ಟು ಮರ್ಸಿಫುಲ್ ಅಂದ್ರೆ, ಭಗವಂತನ್ಗುನು ತುಳಸಿ, ನಾವು ಭಗವದ್ಗೀತೆನಲ್ಲಿ ಹೇಳಿರೋಂಗೆ ಪತ್ರಂ ಪುಷ್ಪಂ ಫಲಂ ತೋಯಂ ಹೇಮೇ ಭಕ್ತ್ಯಾ ಪ್ರಯಚ್ಚತಿ ತದಹಂ ಭಕ್ತಿ ಉಪಹೃತ ಮಶ್ನಾಮಿ ಪ್ರಯತಾತ್ಮನಃ. ಯಾರಾದರೂ ನನಗೆ ಪ್ರೀತಿ ಮತ್ತು ಭಕ್ತಿಗಳಿಂದ ಒಂದು ಎಲೆ, ಒಂದು ಹೂವು, ಒಂದು ಹಣ್ಣು ಅಥವಾ ಒಂದಿಷ್ಟು ನೀರನ್ನು ಅರ್ಪಿಸಿದರೆ ಸಾಕು, ನಾನು ಅದನ್ನು ಸ್ವೀಕರಿಸುತ್ತೇನೆ ಅಂತ ಹೇಳಿದ್ದಾರೆ. ಭಗವಂತನಿಗೆ ಭಗವಂತ ಎಷ್ಟು ಐಶ್ವರ್ಯ ಎಲ್ಲ ಇದ್ದೂ ಕೂಡ ಅವರು ಭಕ್ತರು ಏನೇ ಒಂದು ಪ್ರೀತಿಯಿಂದ ಕೊಡುವಂತದಾಗ್ಲಿ, ಒಂದು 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 ಗ್ಲಾಸ್ ನೀರಿರ್ಬೋದು, ಒಂದು ಎಲೆ ಅಂದ್ರೆ ತುಳಸಿ ಎಲೆ ಅರ್ಪಿಸೋದಿರ್ಬೋದು, ಒಂದು ಹೂವು ಅರ್ಪಿಸೋದಿರ್ಬೋದು, ಒಂದು ಹಣ್ಣು ಅರ್ಪಿಸೋದಿರ್ಬೋದು, ಏನೇ ಇದ್ರು ಭಗವಂತ ಅಕ್ಸೆಪ್ಟ್ ಸ್ವೀಕಾರ ಮಾಡೋದು ಹೆಂಗೆ, ತುಳಸಿನ ತುಳಸಿ ಒಂದು ಎಲೆ ತುಳಸಿ ಎಲೆನ ಅಲ್ಲಿ ನಾವು ಅದ್ರಲ್ಲಿ ಹಾಕಿಟ್ರೇನೆ ಭಗವಂತ ಅಕ್ಸೆಪ್ಟ್ ಮಾಡ್ತಾರೆ. ಸೊ ಅವ್ರು ಎಷ್ಟು ಕರುಣಾಮಯಿ ಇದ್ದಾರೆ ನಮ್ಗೆ, ಅಂತದ್ರಲ್ಲಿ ನಾವೂನು ತುಳಸಿ ಸೇವಾ ಮಾಡಿ ಮಾಡಿ ಭಗವಂತನ ಇನ್ನೂ ಅವರನ್ನ ಮರೆಸಿ ತಗೋಬೇಕು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಯಾರು ಕೃಷ್ಣನನ್ನ ಕಂಡರೆ ಬಹಳ ವಾತ್ಸಲ್ಯದಿಂದ ಇರುವನು ಅಂತವನು ಯಾವ ಭಕ್ತನವನಿಗೆ ಕೇವಲ ಒಂದು ತುಳಸಿ ದಲ ಆಗ್ಲಿ ಅಂಗೈ ಜಲ ನೀಡುವನು ಅವನಿಗೆ ತನ್ನನ್ನು ತಾನೇ ಮಾರಿಕೊಳ್ಳುತ್ತಾನೆ ಅಂತ ಹೇಳಿ ಭಗವಂತ ಅಷ್ಟು ಮರ್ಸಿಫುಲ್ ಇದ್ದಾರೆ. ಅವರೇ ನಮ್ಗೆ ಕೊಟ್ಬಿಡ್ತಾರಂತೆ ತುಳಸಿದ ಆಫರಿಂಗ್ ಮಾಡಿ, ನಾವು ಅಷ್ಟು ಭಕ್ತಿ ಪ್ರೀತಿಯಿಂದ ಕೊಡೋದ್ರಿಂದ ಅವರನ್ನೇ ಮಾರ್ಕೋತಾರೆ ಅಂತ ಹೇಳ್ತಾ ಇದ್ದಾರೆ. ಇದರಲ್ಲಿ ಅದ್ವೈತ ಆಚಾರ್ಯರು ಒಂದೊಂದು ಶ್ಲೋಕದಲ್ಲಿ ಹೇಳ್ತಾರೆ, ಯಾವ ಭಕ್ತನು ಕೃಷ್ಣನಿಗೆ ನೀಡುವ ತುಳಸಿ ಪತ್ರ ನೀರು ಇವುಗಳ ಋಣವನ್ನು ಮರುಪಾವತಿಸಲು ಯಾವ ಮಾರ್ಗವನ್ನು ಮನಗಾಣದೆ ಪ್ರಭು ಕೃಷ್ಣನ ಆಲೋಚಿಸುತ್ತಾನೆ, ಒಂದು ತುಳಸಿ ಪತ್ರ ಅಥವಾ ನೀರಿಗೆ ಸಮಾನವಾದ ಐಶ್ವರ್ಯ ಯಾವುದೂ ನನ್ನಲ್ಲಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಯಾವ ಭಕ್ತ ಒಂದು ತುಳಸಿ ಪತ್ರ ಆಗ್ಲಿ ನೀರಾಗ್ಲಿ ಕೊಡೋದ್ರಿಂದ ಅದು ಕೃಷ್ಣನ ಯಾವ ಮಾರ್ಗನು ಮನಗಾಣದೆ ಕೃಷ್ಣ ಪ್ರಭು ಕೃಷ್ಣನ ಆಲೋಚಿಸುತ್ತಾನೆ, ಅಂದ್ರೆ ಋಣಾನ ಮರುಪಾವತಿಸಲು ಯಾವ ಮಾರ್ಗವನ್ನು ಮನಗಾಣದೆ ಕೃಷ್ಣ ಆಲೋಚಿಸುತ್ತಾನೆ, ಒಂದು ತುಳಸಿ ಪತ್ರ ಅಥವಾ ನೀರಿಗೆ ಸಮನಾದ ಐಶ್ವರ್ಯ ಯಾವುದೂ ಇಲ್ಲ ಇಲ್ಲಿ ಅಂತ ಆಚಾರ್ಯ ಅದ್ವೈತ ಆಚಾರ್ಯರು ಹೇಳ್ತಾ ಇದ್ದಾರೆ. ಸೊ ಭಗವದ್ಗೀತೆನಲ್ಲಿ ಇದು ಹೇಳಿರಂಗೆ 9.26 ಅಲ್ಲಿ ಹಂಗೆ ಹೇಳಿದ್ದಾರೆ, ಏನೇ ಆಗ್ಲಿ ಒಂದು ಒಂದು ಹೂವಾಗ್ಲಿ ಒಂದು ಎಲೆ ಒಂದು ಒಂದಷ್ಟು ನೀರಾಗ್ಲಿ ಭಗವಂತನ ಅರ್ಪಿಸ್ಬೇಕಂದ್ರೆ, ಭಗವಂತ ತೃಪ್ತ ಆಗ್ಬೇಕಂದ್ರೆ ಅದನ್ನ ಅವರು ಅವ್ರಿಗೆ ಅರ್ಪಿಸಿದ್ರೆ ನಾವು ಅದೇ ಗಂಗಾ ನೀರಾಗ್ಲಿ ತುಳಸಿ ಎಲೆ ಕೊಟ್ಟು ನಾವು ಅವ್ರಿಗೆ ಅರ್ಪಿಸಿದ್ರೆ ಅವರು ತೃಪ್ತ ಆಗ್ತಾರೆ. ಭಕ್ತಿ ಸೇವೆಯಿಂದ ಕೃಷ್ಣನು ಅದೆಷ್ಟು ಸಂತೋಷಗೊಳ್ಳುವನೆಂದರೆ ಅವನು ಭಕ್ತನಿಗೆ ಪತ್ರ ಪುಷ್ಪ ಫಲ ತೋಯಗಳ ಬದಲಿಗೆ ತನ್ನನ್ನೇ ತಾನು ಸಮರ್ಪಿಸಿಕೊಳ್ಳುತ್ತಾನೆ. ಅವರು ಅದ್ರ ಬದಲಿಗೆ ನಾವು ಕೊಡೋ ಒಂದು ಆ ಪತ್ರ ಪುಷ್ಪ ಫಲ ತೋಯಗಳ ಬದಲಿಗೆ ಅವ್ರು ಏನ್ ಮಾಡ್ತಾರೆ, ತನ್ನನ್ನೇ ತಾನು ಸಮರ್ಪಿಸ್ಕೋತಾರೆ ಅಂತ ಹೇಳ್ತಾ ಇದ್ದಾರೆ. ಅದ್ವೈತ ಆಚಾರ್ಯರಿಗೆ ಈ ವಿಚಾರವು ತಿಳಿದಿತ್ತು, ಅದರಿಂದಾಗಿ ಅವರು ಪರಮ ಪುರುಷನಾದ ಶ್ರೀಕೃಷ್ಣನನ್ನು ತುಳಸಿ ಪತ್ರೆ ಹಾಗೂ ಗಂಗಾ ಜಲವನ್ನು ಭೂಮಿಯಿಂದ ಸಮರ್ಪಿಸುತ್ತಾ ಪೂಜಿಸಿ ಭೂಮಿಗೆ ಕರೆತರಲು ಕರೆ ನೀಡಬೇಕೆಂದು ನಿರ್ಧರಿಸಿದರು. ಆ ತರ ಅವರು ಭಗವಂತನ ಯಾವ ತರ ಕರೀಬೇಕು ಅಂತ ಅವ್ರಿಗೆ ವಿಚಾರ ಗೊತ್ತಿತ್ತು. ಸೊ ಹಂಗಾಗಿನೇ ಅವರು ಶ್ರೀಕೃಷ್ಣ ಭಗವಂತನ ಅವರು ಗೌರಾಂಗ ರೂಪದಲ್ಲಿ ಕರೆಯುವಾಗ ಅವರು ಗಂಗಾ ಜಲ ತುಳಸಿ ಪತ್ರನ ಸಾಲಿಗ್ರಾಮಕ್ಕೆ ಪೂಜೆ ಮಾಡಿ ಅವರು ವರ್ಷಿಪ್ ಮಾಡಿ ಮಾಡಿ ಭೂಮಿಗೆ ಅವ್ರನ್ನ ಅವತಾರ ಮಾಡಿಕೊಳ್ಳೋದಕ್ಕೆ ಕರ್ಕೊಳ್ಳೋದಕ್ಕೆ ಅವರು ನಿರ್ಧಾರ ಮಾಡಿದ್ರು ಅಂತ ಇದರಲ್ಲಿ ಕೊಟ್ಟಿದ್ದಾರೆ ಆದಿಲೀಲಾದಲ್ಲಿ. ಸೊ ಈ ತರ ಅವರಂದೇ ದೇವಿದು ನಾವಿಷ್ಟು ಚೈತನ್ಯ ಚರಿತಾಮೃತದಲ್ಲಿ ಮತ್ತೆ ಭಾಗವತಮಲ್ಲಿ ಭಗವದ್ಗೀತೆನಲ್ಲಿ ಭಗವಂತ ಏನ್ ಹೇಳಿದ್ದಾರೆ ಅದ್ರಲ್ಲೆಲ್ಲ ನೋಡಿದೀವಿ. ಸೊ ವೃಂದಾದೇವಿ ಇವಾಗ ನಾವು ನೋಡಿರಂಗೆ
ಉತ್ಥಾನ ದ್ವಾದಶಿ ಮೊನ್ನೆ ತಾನೇ ಆಗಿದೆ. ಉತ್ಥಾನ ದ್ವಾದಶಿ ಉತ್ಥಾನ ಏಕಾದಶಿ ಅಂತ ಕರೀತಾರೆ. ಅಂದ್ರೆ ಆಷಾಢ ಮಾಸದಲ್ಲಿ ಭಗವಂತ ನಿದ್ರೆಗೆ ಜಾರಿರ್ತಾರೆ, ನಿದ್ರೆಗೆ ಹೋಗಿರ್ತಾರೆ. ಅವರು ಶಯನ ಏಕಾದಶಿಯಿಂದ ಉತ್ಥಾನ ದ್ವಾದಶಿವರೆಗೂ 4 ತಿಂಗಳುಗಳ ಕಾಲ ಮಲ್ಕೊಂಡಿರ್ತಾರೆ. ಸೊ ಅವರು ಎದ್ದೋಳೋ ಒಂದು ಟೈಮು, ಅಂದ್ರೆ ಅವ್ರು ಹೇಳುವ ಒಂದು ಸಮಯನ ಉತ್ಥಾನ ದ್ವಾದಶಿ ಉತ್ಥಾನ ಏಕಾದಶಿ ಅಂತಾರೆ. ಅವಾಗ ತುಳಸಿಗೆ ಮತ್ತೆ ಕೃಷ್ಣನಿಗೆ ವಿವಾಹ ಮಾಡೋದು ಅಂತ ಹೇಳ್ತಾರೆ. ಸೊ ಒಂದು ಸ್ಟೋರಿನಲ್ಲಿ ತುಳಸಿ ಮಹಾರಾಣಿ ಮದ್ವೆ ಆಗಿರ್ತಾರೆ ಶಂಕಶುಡ ಅನ್ನೋ ಇವ್ರನ್ನ. ಸೊ ಅವರು ತುಂಬಾ ಎಲ್ಲಾ ತರನು ಶಕ್ತಿಗಳನ್ನ ಬ್ರಹ್ಮದೇವನಿಂದ ಪಡ್ಕೊಂಡು ಅವರು ಎಲ್ಲಾ ದೇವತೆಗಳನ್ನು ಇದು ಮಾಡುವಾಗ ಅವ್ರಿಗೊಂದು ಏನಿರುತ್ತೆ ಅಂದ್ರೆ ಪತಿವ್ರತೆ. ತುಳಸಿನು ಪತಿವ್ರತೆ ಭಂಗ ಆದ್ರೆ ಅವ್ರಿಗೆ ಸಾವು ಅಂತೆಲ್ಲ ಇದಾದಾಗ ಕೃಷ್ಣನೇ ಅವ್ರಿಗೆ ಆ ರೂಪದಲ್ಲಿ ಗಂಡನ ರೂಪದಲ್ಲಿ ಬಂದು ತುಳಸಿನ ಇದು ಮಾಡಿದಾಗ ಅವರಿಗೆ ಅವಾಗ ಇವರು ನನ್ನ ಗಂಡ ಅಲ್ಲ ಅಂತ ತಿಳ್ಕೊಂಡು ಅದು ಭಂಗ ಆದ್ಮೇಲೆ ಶಂಕಶೂಡನ್ಗೆ ಸಾವಾಗುತ್ತೆ. ಸೊ ಅವಾಗ ಅವರು ವಿವಾಹ ಆಗ್ತಾರೆ ತುಳಸಿ ಮಹಾರಾಣಿನ. ಸೊ ಅವಾಗ ಉತ್ಥಾನ ದ್ವಾದಶಿ ದಿನ ತುಳಸಿ ಮಹಾರಾಣಿಗೆ ಮತ್ತೆ ನೆಲ್ಲಿಕಾಯಿ ಗಿಡ ಅಂದ್ರೆ ಕೃಷ್ಣನಿಗೆ ವಿವಾಹ ಮಾಡಿ ಇಡೋದು. ಸೊ ನಾವ್ ಇವಾಗ ತಾನೆ ಲಾಸ್ಟ್ ವೀಕಲ್ಲೆಲ್ಲ ಅದನ್ನ ಮಾಡಿದೀವಿ, ತುಳಸಿ ವಿವಾಹನ. ಅದು ಉತ್ಥಾನ ದ್ವಾದಶಿ ದಿನ. ಇನ್ನೊಂದು ಏನ್ ಹೇಳ್ತಾರೆ ಅಂದ್ರೆ ಕೆಲವೊಂದು ತುಳಸಿ ಮಹಾರಾಣಿ ಬಗ್ಗೆ ಕಾರ್ತಿಕೇಯ ತನ್ನ ತಂದೆ ಮಹಾದೇವರಿಗೆ ಕೇಳ್ತಾರೆ, ಯಾರು ತುಂಬಾ ವಿಚ್ ಟ್ರೀ ಆರ್ ವಿಚ್ ಪ್ಲಾಂಟ್ ಈಸ್ ಕೇಪಬಲ್ ಆಫ್ ಗಿವಿಂಗ್ ಲವ್ ಆಫ್ ಗಾಡ್ ಅಂತ ಕೇಳ್ತಾರೆ ಅವರು. ಅದಕ್ಕೆ ಅವ್ರು ಹೇಳ್ತಾರೆ, ತುಳಸಿ ಮೈ ಡಿಯರ್ ಸನ್, ಎಲ್ಲಾ ಗಿಡಗಳಿಗಿಂತ ಎಲ್ಲಾ ಪ್ಲಾಂಟ್ ಎಲ್ಲಾ ಮರಗಳಿಗಿಂತನು ತುಳಸಿ ದೇವಿ ತುಂಬಾ ಟಾಪ್ ಮೋಸ್ಟ್ ಡಿವೋಟಿ. ಅವರು ಶೀಸ್ ಆಲ್ ಆಸ್ಪಿಷಿಯಸ್, ಮತ್ತೆ ಅವರು ಎಲ್ಲಾ ಡಿಸೈರ್ ನ ಫುಲ್ಫಿಲ್ ಮಾಡ್ತಾರೆ. ಅವರು ಪ್ಯೂರ್ ಮೋಸ್ಟ್ ಡಿಯರ್ ಟು ಲಾರ್ಡ್ ಕೃಷ್ಣ ಅಂತ ಶಿವ ಅವ್ರಿಗೆ ರಿಪ್ಲೈ ಮಾಡ್ತಾರೆ. ಅಂದ್ರೆ ಟಾಪ್ ಮೋಸ್ಟ್ ಡಿವೋಟಿ ತುಳಸಿ ಮಹಾರಾಣಿ ಶ್ರೀಕೃಷ್ಣನಿಗೆ ಪರಮಾತ್ಮನಿಗೆ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ನಾವು ಯೂಶಲಿ ನಾವು ಡೈಲಿ ಅವ್ರಿಗೆ ವರ್ಷಿಪ್ ಮಾಡ್ತಾನೆ ಇರ್ತೀವಿ. ಯಾರು ತುಳಸಿ ಮಹಾರಾಣಿನ ಅವ್ರ ಮುಂದೆ ಕೂತ್ಕೊಂಡು ನಾವು ಜಪ ಮಾಡೋದು ಅದೆಲ್ಲ ಮಾಡ್ತಾ ಇರ್ತೀವಿ. ನಮ್ಗೆ ಇದೆಲ್ಲ ಮಾಡೋದ್ರಿಂದ ಯಾರು ನಾವು ರೆಗ್ಯುಲರ್ ಆಗಿ ತುಳಸಿ ಪೂಜೆ ತುಳಸಿ ವರ್ಷಿಪ್ ಎಲ್ಲ ಮಾಡ್ತೀವಲ್ಲ, ನಮ್ಗೆ 10 ಮಿಲಿಯನ್ಸ್ ಅಷ್ಟು ಬೆನಿಫಿಟ್ ಸಿಗುತ್ತೆ ಅಂತ ಗುರುಮಹಾರಾಜ್ ಒಂದು ಕ್ಲಾಸ್ ಅಲ್ಲಿ ಹೇಳಿದ್ರು. ಸೊ ಅದಕ್ಕೆ ಶ್ರೀಲ ಪ್ರಭುಪಾದ ಏನ್ ಮಾಡಿದ್ದಾರೆ, ನಮ್ಗೆ ಟೆಂಪಲ್ ಅಲ್ಲಿ ಆಗ್ಲಿ ಮನೆಯಲ್ಲಿ ಆಗ್ಲಿ ಇದೇ ತರನೇ ಪ್ರಾಕ್ಟೀಸ್ ಮಾಡ್ಕೊಂಡು ಬರೋದಕ್ಕೆ ಹೇಳಿದ್ದಾರೆ. 2 ಟೈಮ್ ತುಳಸಿ ಮಹಾರಾಣಿಗೆ ಆರತಿ ಮಾಡ್ಬೇಕು, ಮತ್ತೆ ಅವರಿಗೆ ಪ್ರದಕ್ಷಿಣೆ ಮಾಡೋದಾಗ್ಲಿ, ಅವ್ರ ಪ್ರಣಾಮ ಮಂತ್ರನ ಹೇಳೋದಾಗ್ಲಿ, ಅವ್ರ ಮುಂದೆ ಕೂತ್ಕೊಂಡು ಜಪ ಮಾಡೋದಾಗ್ಲಿ ಎಲ್ಲಾ ತರನು ನಮ್ಗೆ ಪ್ರಾಕ್ಟೀಸ್ ಮಾಡಿಸಿದ್ದಾರೆ ಶ್ರೀಲ ಪ್ರಭುಪಾದ. ಸೊ ನಾನು ಇಲ್ಲಿಗೆ ಮುಗಿಸ್ತೀನಿ. ಸಾರಿ ಪ್ರಭು, ನಾವು ಪ್ರಿಪೇರ್ ಪಣ್ಣಿಂದ ಇವಳತ. ಸೊ ಟೈಮ್ ಇರಕ್ಲೆ ನೀಗ ಏದಾವುದು ಆಡ್ ಪಂಡಿರ್ತಾನ ಪಣ್ಣಂಗ ಪ್ರಭು? ಯಾ, ಥ್ಯಾಂಕ್ ಯು ವೆರಿ ಮಚ್ ಮಾತಾಜಿ. ಪ್ರಾಬ್ಲಿ ರಿಕ್ವೆಸ್ಟ್ ಪೀಪಲ್ ಟು ಓಪನ್ ಅಪ್, ಆಸ್ಕ್ ಎನಿ ಕ್ವೆಶನ್ಸ್ ಇಫ್ ದೇ ಹ್ಯಾವ್ ಅವರ್ ಕಮೆಂಟ್ಸ್. ಯು ಕ್ಯಾನ್ ಮೆಂಟಲಿ ಡೂ ಅ ಪ್ರೇಯರ್ಸ್, ಪ್ರಾಬ್ಲಿ ಯು ಕ್ಯಾನ್ ಸಿಂಗ್ ತುಳಸಿ ಆರತಿ. I'll put the wordings, so we can do Tulsi Aarti as well. Meanwhile, people can ask question, I'll show the Tulsi Aarti song. We can sing Tulsi Aarti. Yeah, Hare Krishna, Mataji. Hare Krishna. Yeah, Mataji, such a wonderful session, Mataji. I was so amazed. Oh. So many references. It was an amazing session to hear. Thank you so much. Anybody wants to add what happens or any other realization on Tulsi before we sing Tulsi Aarti? Hare Krishna Mataji, Hare Krishna Prabhuji. Yeah, Prabhu. Tumba santosha aitu. ಎಲ್ಲ ತುಂಬಾ ಅಂದ್ರೆ ತುಳಸಿ ಮಾತೆ ಬಗ್ಗೆ ಪುರಾಣದಲ್ಲಿ ಇದೇನಾಗಿದೆ, ಭಾಗವತದಲ್ಲಿ ಭಗವದ್ಗೀತೆಯಲ್ಲಿ ಯಾವ ರೀತಿ ವಿವರಿಸಿದ್ದಾರೆ, ಮತ್ತು ಚೈತನ್ಯ ತೀರ್ಥಾಮೃತದಲ್ಲಿ ಹೇಗೆ ಹೇಳಿದ್ದಾರೆ ಪ್ರತಿಯೊಂದನ್ನು ಹೇಳಿದ್ರಿ. ತುಂಬಾ ಸಂತೋಷ ಆಯ್ತು. ಬಹಳ ಅಂದ್ರೆ ಬಹಳ ರೆಫರ್ ಮಾಡಿದ್ರಿ, ತುಂಬಾ ಸಂತೋಷ ಆಯ್ತು. ನೀವು ಹೇಳಿದ ರೀತಿ ಮಾಡಿದ್ದು ಮಾತಾಡಿದ್ದು ವಿವರಣೆ ಕೊಟ್ಟಿದ್ದು ತುಂಬಾ ಸಂತೋಷವಾಗಿದೆ. ಥ್ಯಾಂಕ್ ಯು ಮಾತಾಜಿ, ತುಂಬಾ ಥ್ಯಾಂಕ್ ಯು ಪ್ರಭುಜಿ. ಥ್ಯಾಂಕ್ ಯು ಕೃಷ್ಣ.
ಸಾರಿ ಪ್ರಭು, ನಾನಿನ್ನೂ ರೆಡಿ ಆಗ್ಬೇಕಾಗಿತ್ತು, ನನಗೆ 5 o'clock ಮುಗಿಸ್ತಾ ಇದ್ದೀನಿ. ಯಾಕೆ ಅಂದ್ರೆ ನನಗೆ ಇವತ್ತೊಂದು ಫಂಕ್ಷನ್ ಹೋಗಿದ್ರಿಂದ ನನಗೆ ಟೈಮ್ ಸಾಕಾಗಿಲ್ಲ ಪ್ರಭು. ಹಂಗಾಗಿ ನಾನು ಹಾಡ್ಲಾ ಬೇರೆ ಹಾರಾದ್ರೆ ವೃಂದಾಯೇ ತುಳಸಿ ದೇವ್ಯಾಯೇ ಪ್ರಿಯಾಯೇ ಕೇಶವಸ್ಯ ಚ ವಿಷ್ಣು ಭಕ್ತಿ ಪ್ರದೇ ದೇವಿ ಸತ್ಯವತ್ಯೇ ನಮೋ ನಮಃ. ವೃಂದಾಯೇ ತುಳಸಿ ದೇವ್ಯಾಯೇ ಪ್ರಿಯಾಯೇ ಕೇಶವಸ್ಯ ಚ ವಿಷ್ಣು ಭಕ್ತಿ ಪ್ರದೇ ದೇವಿ ಸತ್ಯವತ್ಯೇ ನಮೋ ನಮಃ. ವೃಂದಾಯೇ ತುಳಸಿ ದೇವ್ಯಾಯೇ ಪ್ರಿಯಾಯೇ ಕೇಶವಸ್ಯ ಚ ವಿಷ್ಣು ಭಕ್ತಿ ಪ್ರದೇ ದೇವಿ ಸತ್ಯವತ್ಯೇ ನಮೋ ನಮಃ. ವೃಂದಾಯೇ ತುಳಸಿ ದೇವ್ಯಾಯೇ ಪ್ರಿಯಾಯೇ ಕೇಶವಸ್ಯ ಚ ವಿಷ್ಣು ಭಕ್ತಿ ಪ್ರದೇ ದೇವಿ ಸತ್ಯವತ್ಯೇ ನಮೋ ನಮಃ. नमो नमः. तुलसी कृष्ण प्रेयसी नमो नमः. प्रभु रिपीट ಮಾಡ್ತೀರಾ? ರಿಪೀಟ್ ಮಾಡ್ತೀರಾ ಇಲ್ಲ ಒಂದೇ ಸರಿ ಹಾಡೋದು? ಪ್ರಭು, ಯು ಕ್ಯಾನ್ ಸಿಂಗ್ ಬಿಕಾಸ್ ಆಫ್ ದಿ ಎಕೋಯಿಂಗ್ ಅಂಡ್ ಥಿಂಗ್ಸ್ ಲೈಕ್ ದಟ್. ಓಕೆ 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 ಡಿಫಿಕಲ್ಟ್ ಟು. ಓಕೆ ಪ್ರಭುಜಿ. ನಮೋ ನಮಃ. ತುಲಸಿ ಕೃಷ್ಣ ಪ್ರೇಯಸಿ ನಮೋ ನಮಃ. ಜಯ ರಾಧಾ ಕೃಷ್ಣ ಸೇವಾ ಪಬೋ ಅಭಿಲಾಷಿ. ಜಯ ರಾಧಾ ಕೃಷ್ಣ ಸೇವಾ ಪಬೋ ಅಭಿಲಾಷಿ ನಮೋ ನಮಃ. ತುಲಸಿ ಕೃಷ್ಣ ಪ್ರೇಯಸಿ ನಮೋ ನಮಃ. ಜಿತೋ ಮಾರ ಶರಣ ಲೋಯ್ ತಾರ ಮಾಂಚ ಪೂರ್ಣ ಹೋಯ್. ಜಿತೋ ಮಾರ ಶರಣ ಲೋಯ್ तारा मांच पूर्णा हो. कृपा कोरि कोरो तारे वृंदावन वासी. कृपा कोरि कोरो तारे वृंदावन वासी. मोराये अभिलाष विलास कुंज दियो वास. मोराये अभिलाष विलास कुंज दियो वास. नया निहिरी वो सदा जुगल रूप राशि. नया निहिरी वो सदा जुगल रूप राशि. ए निवेदनादारो सकीरानुगता कोरो. ए निवेदनादारो सकीरानुगता कोरो. सेवाधिकारा दिए कोरो निज दासी. सेवाधिकारा दिए कोरो निज दासी. ದೀನ ಕೃಷ್ಣ ದಾಸೆ ಕೋಯೇ ನಮೋರಹು. ದೀನ ಕೃಷ್ಣ ದಾಸೆ ಕೋಯೇ ನಮೋರಹು. ಶ್ರೀರಾಧಾ ಗೋವಿಂದ ಪ್ರೇಮಿ ಸದಾ ಹೇ ನವಾಸಿ. ಶ್ರೀರಾಧಾ ಗೋವಿಂದ ಪ್ರೇಮಿ ಸದಾ ಹೇ ನವಾಸಿ. ಶ್ರೀರಾಧಾ ಗೋವಿಂದ ಪ್ರೇಮಿ ಸದಾ ಹೇ ನವಾಸಿ. ತುಲಸಿ ಕೃಷ್ಣ ಪ್ರೇಯಸಿ ನಮೋ ನಮಃ. ತುಲಸಿ ಕೃಷ್ಣ ಪ್ರೇಯಸಿ ನಮೋ ನಮಃ. ವೃಂದಾದೇವಿ ತುಳಸಿ ಮರಾಣಿ ಕೀ ಜಯ. ಶ್ರೀ ಪ್ರಭುಪಾದ ಕೀ ಜಯ. Somebody can read the translation.
Can somebody volunteer to read the translation, please? Mr. Vijay, I'll read Suresh. Yeah. Oh, see, beloved of Krishna, I bowed before you again and again. My desire is to obtain the service of Sri Radha and Krishna. Whoever takes shelter of you has his wishes fulfilled, bestowing your mercy on him. You make him a resident of Vrindavana. My desire is that you will also give me a residence in the pleasure groves of Sri Vrindavana Dhamma. Thus, within my vision, I always behold the beautiful pastimes of Radha and Krishna. I beg you to make me a follower of the cowherd damsels of Raja. Please give me the privilege of devotional service and make me your own maidservant. This very fallen and lowly servant of Krishna prays, may I always swim in the love of Sri Radha and Govinda. Okay. Thank you very much. Do you have any other questions or comments? Anybody wants to share their realization? If not, we can stop. And I'll quickly play Vrindashtakam. You can also sing along this wonderful song glorifying Vrinda Devi. One small request, maybe if Mataji has put down notes saying you have been sharing nicely, Prabhuji, on the screen as well, like the different verses related to Vrinda Devi. Maybe if that can be put in as a note, so we all can read through them when it required about Tulsi Maharani, which was very nice. Mataji, salpa sloka matra nevu heli number. Prabhuji. Okay, Prabhuji. Just sloka nimdu type maadabodu touchstone alli or group alli haki. So with this song I will Tulasi Tulasi Tulasi
Thank you very much. We will stop here. Thank you, Prabhuji. Hare Krishna. Hare Krishna.